ಅಯೋಧ್ಯ ರಾಮ ಜನ್ಮಭೂಮಿ ಮತ್ತು ಬಾಬರಿ ಮಸ್ಜಿದ್ ಕೇಸ್, ಅದು 2019 ನವೆಂಬರ್ನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಆಗಿ ಒಂದು ತಾರ್ಕಿಕ ಅಂತ್ಯನ ಲೀಗಲಿ ಕಂಡುಕೊಳ್ತು. ಅದರ ನಂತರ ಭೂಮಿ ಪೂಜೆ ಆಯಿತು, ಈಗ ಮಂದಿರದ ನಿರ್ಮಾಣ ಸಾಕಾರಗೊಳ್ತಾ ಇದೆ. ಇದೇ January 22 ಅದರದ್ದು ಏನಂತಾರೆ ಮೂರ್ತಿಗಳ ಸ್ಥಾಪನೆಯಾಗಿ ವಿಧಿವತ್ತಾಗಿ ಎಲ್ಲ ಕಾರ್ಯಗಳೂ ಶುರು ಆಗುತ್ತೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಈ ಒಂದು ಕೇಸಿನ ಹಿನ್ನೆಲೆನ ನಾವು ನೋಡೋಣ. ಇದಕ್ಕೆ ಬರೀ ಸಿವಿಲ್ ಡಿಸ್ಪ್ಯೂಟ್ ಅನ್ನೋದಕ್ಕಿಂತ ಇಟ್ ಹ್ಯಾಸ್ ಅ ಲಾಟ್ ಆಫ್ ಹಿಸ್ಟಾರಿಕಲ್, ಸೋಷಿಯಲ್, ಪೊಲಿಟಿಕಲ್ ಆ್ಯಂಡ್ ಕಲ್ಚರಲ್ ಸಿಗ್ನಿಫಿಕೆನ್ಸ್. ಹಿಸ್ಟಾರಿಕಲ್ ಏನು ಅಂತ ನೋಡೋಣ. 1528-1529 ಮುಘಲರ ಮೊದಲನೇ ದೊರೆ ಬಾಬರ್ ಭಾರತದ ಮೇಲೆ ಆಕ್ರಮಣ ಮಾಡಿ ಬಂದು ಅವನ ಜನರಲ್ಲಾದ ಮೀರ್ ಬಾಕಿ ಅಯೋಧ್ಯೆಯೊಳಗಿರೋಂಥ ರಾಮ ಜನ್ಮಭೂಮಿಯಲ್ಲಿದ್ದಂಥ ಒಂದು ಏನು ವಿಷ್ಣುವಿನ ದೇವಸ್ಥಾನ ಇತ್ತು ಅದನ್ನು ಒಡೆದು ಅದರ ಮೇಲೆ ಒಂದು ಮಸೀದಿನ ಕಟ್ಟದ ಅನ್ನೋದು ಇವತ್ತು ಎಲ್ಲ ಸಾಕ್ಷ್ಯ ಪುರಾವೆಗಳ ಆಧಾರದ ಮೇಲೆ ನಿರ್ವಿವಾದವಾಗಿ ಸ್ಪಷ್ಟಪಟ್ಟಿದೆ ಮೊದಲನೇದು. ಅದು ಆದಮೇಲೆ ಏನಾಯಿತು? ಹಾಗೆ ಭಾರತದಲ್ಲಿ ಜನರು ಅದನ್ನು ನೋಡಿಕೊಂಡು ಸುಮ್ಮನೆ ಇದ್ದರಾ? ಇಲ್ಲ, ನಮಗೆ ಅದರದ್ದು ಒಂದು ಇತಿಹಾಸ ನೋಡಿದರೆ ಆವಾಗಲಿಂದಾನು ಯಾವ್ಯಾವಾಗ ಅವಕಾಶ ಸಿಕ್ಕಿದೆ ಆವಾಗ ಸತತವಾಗಿ ಹಿಂದೂಗಳು ಆ ಒಂದು ಜಾಗನ ವಾಪಸ್ ಪಡಿಬೇಕು ಅನ್ನೋ ಪ್ರಯತ್ನಗಳನ್ನು ಮಾಡಿದ್ದಾರೆ. ಆ ಪ್ರಯತ್ನಗಳಲ್ಲಿ ಕಾನೂನಾತ್ಮಕವಾದಂಥ ಒಂದು ಪ್ರಯತ್ನವೂ ದೊಡ್ಡದಿದೆ, ಇದನ್ನು ನಾವು ನೋಡೋಣ. ಅದೇ ಹೇಳಿದ್ನಲ್ಲ, ಈ ಕಾನೂನಾತ್ಮಕವಾದಂಥ ಪ್ರಯತ್ನ 2019 ನವೆಂಬರ್ನಲ್ಲಿ ಪೂರ್ಣಗೊಂಡಿದೆ. ಇದರ ಹಿಂದೆ ಈಗ ಬ್ರಿಟಿಷ್ ಸರ್ಕಾರ ಇತ್ತು. ಆ ಬ್ರಿಟಿಷ್ ಸರ್ಕಾರದ ಸಮಯದಲ್ಲೂ ಅಂದರೆ 1855-1885 ಪೀರಿಯಡ್ ಏನಿದೆಯಲ್ಲ, ಇದನ್ನು ನೋಡಿದರೆ ಗೊತ್ತಾಗತ್ತೆ ಎಷ್ಟೋ ಡಿಸ್ಪ್ಯೂಟ್ಸು, ಲಿಟಿಗೇಷನ್ಸು ಇದ್ರ ಮೇಲೆ ಶುರು ಆಯಿತು. ಅದಕ್ಕಿಂತ ಮುಂಚೆ ಸಾಕಷ್ಟು ಜನ ಹೋಗಿ ಅದನ್ನು ಸ್ವಾಧೀನಪಡಿಸ್ಕೊಳ್ಬೇಕು ಅನ್ನೋ ಪ್ರಯತ್ನಗಳು, ಯುದ್ಧಗಳು, ಮತ್ತು ಏನಂತಾರೆ ಸಂತರು, ಮಹಂತರು ಎಲ್ಲರೂ ಹೋಗಿ, ನಿಹಂಗ ಸಿಕ್ಕರು ಕೂಡ ಹೋಗಿ ಆ ಜಾಗದಲ್ಲಿ ಒಂದು ಚಬೂತ್ರ ಅಂತ ನಿರ್ಮಾಣ ಮಾಡಿ ಅಲ್ಲಿ ಹೋಮ ಹವನ ಮಾಡಿ ದೇವರುಗಳನ್ನು ಇಟ್ಟು ಈ ಥರದ್ದೆಲ್ಲ ಕಾರ್ಯಗಳನ್ನು ಮಾಡ್ತಿದ್ರು. ಇದೆಲ್ಲದಕ್ಕೂ ಇನ್ನೊಂದು ಪಂಗಡದಿಂದಾನೂ ಪ್ರತಿರೋಧ ಬರ್ತಾನೇ ಇರ್ತಿತ್ತು. ಈ ಎಲ್ಲ ಸಮಯದಲ್ಲಿ ಏನಾಯಿತು ಅಂದರೆ 1853-55 ಸಮಯದಲ್ಲಿ ಮತ್ತೊಂದು ಪ್ರಯತ್ನ ನಡೀತು. ಆ ಪ್ರಯತ್ನದಲ್ಲಿ ಅಲ್ಲಿಗೆ ಹೋಗಿ ಆ ಚಬೂತರ ಅಥವಾ ಪ್ಲ್ಯಾಟ್ಫಾರ್ಮ್ ಅಂತ ಏನು ಕರೀತಾರೆ ಅಂದರೆ ಆ ಮಸೀದಿಯ ಎದುರುಗಡೆ ಇರುವಂಥ ಒಂದು ಪ್ಲ್ಯಾಟ್ಫಾರ್ಮ್ನ ಕಟ್ಟಲಾಯಿತು. ಅಲ್ಲಿ ಒಂದು ಮೇಕ್ ಶಿಫ್ಟ್ ದೇವಸ್ಥಾನನೂ ಕಟ್ಟಿ ಅಲ್ಲಿ ಹೋಮ ಹವನ ಎಲ್ಲ ಮಾಡೋಕ್ಕೆ ಶುರು ಮಾಡಿದರು. ಅದಕ್ಕೆ ಮುಸ್ಲಿಂ ಪಂಗಡದವರು ವಿರೋಧ ವ್ಯಕ್ತಪಡಿಸಿದರು. ಆವಾಗ ವ್ಯಕ್ತಪಡಿಸಿದಾಗ ಅಲ್ಲಿ ಆ ಮಸೀದಿಯ ಮುತವಲ್ಲಿ ಅಥವಾ ಅದನ್ನೇನು ನೋಡ್ಕೋತಾರೆ ಅವರು ಸರ್ಕಾರಕ್ಕೆ ಅರ್ಜಿ ಬರೆದ್ರು, ಈ ಥರದ ತೊಂದರೆ ಆಗ್ತಾ ಇದೆ, ಇವ್ರು ಹಿಂಗೆ ಬಂದು ಅತಿಕ್ರಮಣ ಮಾಡ್ತಾ ಇದ್ದಾರೆ ಅಂತ. ಆವಾಗ ಈ ಅತಿಕ್ರಮಣಕಾರರು ಹೇಳಿದರು, ಇಲ್ಲ ನಾವು ಭಾಳ ವರ್ಷದಿಂದ ಇದರೊಳಗೆ ಮಾಡ್ತಾನೇ ಇದ್ದೀವಿ, ಇದರೊಳಗೆ ಅತಿಕ್ರಮಣದ ಪ್ರಶ್ನೆನೇ ಇಲ್ಲ, ಇದು ಮೂಲದಲ್ಲಿ ನಮ್ಮದೇ ದೇವಸ್ಥಾನ, ಮತ್ತು ಅದು ಮಸೀದಿ ಕಟ್ಟಿದ ನಂತರವೂ ಕೂಡ ಆ ಜಾಗದಲ್ಲಿ ಸುತ್ತಲೂ ಆ ಪರಿಕ್ರಮ ಅನ್ನೋವಂಥ ಏನು ಜಾಗ ಇದೆ ಮತ್ತು ಅದರ ಎದುರುಗಡೆ ಇರೋಂಥ ಪ್ಲ್ಯಾಟ್ಫಾರಂನಲ್ಲಿ ಪೂಜೆ ಪುನಸ್ಕಾರ ಹೋಮ ಹವನಗಳು ಸಾಕಷ್ಟು ದಿವಸದಿಂದ ನಡೆದಿದೆ ಅನ್ನೋದನ್ನು ಒತ್ತಾಗಿ ಹೇಳ್ತಾರೆ. ಅದಾಗ ಈ ಬ್ರಿಟಿಷ್ ಸರ್ಕಾರ ಏನಿತ್ತು ಅದು ಯಾವುದು ತೊಂದರೆ ಬೇಡಪ್ಪ, ಏನು ನಡ್ಕೊಂಡು ಹೋಗ್ತಾ ಇದೆಯೋ ನಡ್ಕೊಂಡು ಹೋಗಲಿ ಅನ್ನುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇತ್ತು. 1885 ಮಹಂತ ರಘುಬರ್ ದಾಸ್ ಅನ್ನೋರು ಒಂದು ಕೇಸ್ ಕೂಡ ಹಾಕ್ತಾರೆ, ಕೇಸ್ ಹಾಕಿ ಒಂದು ಸಿವಿಲ್ ಸೂಟ್ ಹಾಕ್ತಾರೆ. ಏನು ಅಂತಂದರೆ ಆ ಚಬೂತ್ರ ಇರೋ ಎಲ್ಲ ಜಾಗನ ನಮಗೆ ಕೊಡಬೇಕು, ಆಮ ಪೊಸೆಷನ್ನಿಗೆ ಕೊಡಬೇಕು, ಮತ್ತು ದೇವಸ್ಥಾನ ನಿರ್ಮಾಣ ಮಾಡಿ ಅಲ್ಲಿ ನಾವು ಎಲ್ಲ ಪೂಜಾ ಕೈಂಕರ್ಯಗಳನ್ನು ನಡೆಸ್ಕೊಂಡು ಹೋಗಬೇಕು ಅನ್ನೋವಂಥ ಒಂದು ಕೇಸು ಅದರೊಳಗೆ ಬರುತ್ತೆ. ಸೊ ಹೀಗೆ ಸತತವಾಗಿ ಇದರೊಳಗೆ ಕೇಸ್ಗಳು, ಅದರೊಳಗೆ ಸಂಘರ್ಷಗಳು ನಡೀತಾನೆ ಬಂದು ಇದು 1920-30 ಇದರೊಳಗೂ ಎಲ್ಲ ಆಯಿತು. ಇನ್ನೂ ಒಂದು ಕ್ರೂಷಿಯಲ್ ಡೇಟ್ ಹೇಳ್ತೀನಿ, 1949 ಅಕ್ಟೋಬರ್ನಲ್ಲಿ ಏನು ಮಾಡಿದರು ಅಂತಂದರೆ ಹಿಂದೂಗಳೆಲ್ಲ ಸೇರಿ ಒಂದು ಪಿಟಿಷನ್ ಕೊಟ್ಟರು. ಏನು, ಈಗ ಸ್ವಾತಂತ್ರ್ಯ ಬಂದಿದೆ, ನಾವು ನಮ್ಮ ಅಸ್ಮಿತೆಯನ್ನು ಕಂಡುಕೊಳ್ಬೇಕು, ಆದ್ದರಿಂದ ಈ ದೇವಸ್ಥಾನದ ಅಂದರೆ ಇದು ಏನು ದೇವಸ್ಥಾನದಲ್ಲಿ ದೇವಸ್ಥಾನನ ಒಡೆದು ಇಲ್ಲಿ ಮಸೀದಿ ಏನು ಕಟ್ಟಿದೆ ಆ ಇಡೀ ಜಾಗನ ಹಿಂದೂಗಳಿಗೆ ಕೊಡಬೇಕು,
ಕೊಟ್ಟು ಅಲ್ಲಿ ಒಂದು ಭವ್ಯವಾದ ಮಂದಿರ ನಿರ್ಮಾಣ ಆಗಬೇಕು ಅಂಥೇಳಿ ಕೂಡ ಒಂದು ಪಿಟಿಷನ್ ಕೊಡ್ತಾರೆ ಸರ್ಕಾರಕ್ಕೆ. ಆದರೆ ಅದಾಗಿ ಸ್ವಲ್ಪ ದಿವಸಗಳಲ್ಲಿ ಅಂದರೆ 23 ಡಿಸೆಂಬರ್ 1949 ಅವತ್ತಿನ ದಿವಸ ಒಂದು ಆ ರಾತ್ರಿ ಅಲ್ಲಿ ಆ ಮಸೀದಿಯೊಳಗಡೆ ರಾಮಲಲ್ಲಾನ್ ವಿಗ್ರಹಗಳು ಅಲ್ಲಿ ಕಾಣ್ಕೊಳ್ತವೆ. ಅದರ ಹೇಳೋ ಪ್ರಕಾರ ತಗೊಂಡು ಹೋಗಿ ಇಟ್ಟರು ಅಂತ. ಆವಾಗ ಪ್ರಕ್ಷುಬ್ಧ ವಾತಾವರಣ ಆಯಿತು ಅನ್ನೋ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಈ ಥರದ್ದೆಲ್ಲ ಪ್ರಶ್ನೆ ಬಂದಾಗ ಅಲ್ಲಿ ಕಮಿಷನರ್ ಆದಂಥ ಆ ಫೈಜಾಬಾದ್ ಡಿಸ್ಟ್ರಿಕ್ಟ್ ಅಂತ, ಇವತ್ತೇನು ಅಯೋಧ್ಯ ಇದೆಯಲ್ಲ ಅದನ್ನು ಮೊದಲು ಫೈಜಾಬಾದ್ ಡಿಸ್ಟ್ರಿಕ್ಟ್ ಅಂತ ಇರ್ತಿತ್ತು, ಅಲ್ಲಿ KK ನಾಯರ್ ಅನ್ನೋರು ಕಮಿಷನರ್ ಇರ್ತಾರೆ ಆ್ಯಂಡ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇರ್ತಾರೆ. ಅವ್ರಿಗೆ ಒಂದು ಸೂಚನೆ ಬರುತ್ತೆ, ಹೇಗಾದರೂ ಮಾಡಿ ಅಲ್ಲಿರೋ ವಿಗ್ರಹಗಳನ್ನು ತೆರವುಗೊಳಿಸ್ಬಿಡಿ ಅಂತ. ಆವಾಗ ಮೇಲಿಂದ ಸರ್ಕಾರದಿಂದ ಆದೇಶ ಬರುತ್ತೆ. ಆವಾಗ KK ನಾಯರ್ ಅವರು ಒಂದು ರಿಪೋರ್ಟ್ ಕಳಿಸ್ತಾರೆ, ಇಲ್ಲ ಇದು ಸಾಧ್ಯ ಇಲ್ಲ ಅಂತ. ಯಾಕೆ ಸಾಧ್ಯ ಇಲ್ಲ ಅಂತಂದರೆ, ಮೊದಲನೇದು ಅದು ಆಸ್ಥೆಯಿಂದ ಇರುವಂಥ ವಿಗ್ರಹಗಳು, ಅದನ್ನು ಏನಾದರೂ ಡಿಸ್ಟರ್ಬ್ ಮಾಡೋದಕ್ಕೆ ಹೋದರೆ ಇಲ್ಲಿ ಹಿಂದೆಂದೂ ಕಾಣದಂಥ ದೊಡ್ಡ ಕೋಲಾಹಲ ರಕ್ತಪಾತ ಆಗುತ್ತೆ, ಮಾಡೋಕ್ಕಾಗಲ್ಲ. ಎರಡನೇದು ಯಾವುದೋ ಪೂಜಾರಿಗಳನ್ನು ಕರ್ಕೊಂಬರೋದಲ್ಲ, ಇಡೀ ಡಿಸ್ಟ್ರಿಕ್ಟ್ನಲ್ಲಿ ಒಬ್ಬ ಪೂಜಾರಿ ಇಲ್ಲ, ಒಬ್ಬ ಹಿಂದೂ ಕೂಡ ನನಗೆ ಸಿಗಲ್ಲ ಆ ಮೂರ್ತಿನ ಎತ್ತಿ ಹೊರಗಡೆ ತೊಗೊಂಬರೋದಕ್ಕೆ. ಆದ್ದರಿಂದ ಆ ಪ್ರಯತ್ನ ಮಾಡಬಾರ್ದು ಅಂಥೇಳಿ ಸ್ಪಷ್ಟವಾದ ಒಂದು ರಿಪೋರ್ಟ್ ಕಳಿಸ್ತಾರೆ. ಅದಾದಮೇಲೆ ಡಿಸೆಂಬರ್ 29 ಸೆಕ್ಷನ್ 145 ಆಫ್ CRPC ಅಡಿಯೊಳಗೆ ಒಂದು ಆದೇಶ ಹೊರಡಿಸಿ ಸರ್ಕಾರ ಅದನ್ನು ಬಂದೋಬಸ್ತ್ ಮಾಡುವಂಥ ಒಂದು ಪ್ರಯತ್ನ ಮಾಡುತ್ತೆ. ಆಮೇಲೆ ಅದಕ್ಕೆ ಬೀಗ ಬೀಳುತ್ತೆ. ಆಮೇಲೆ ಅವಾಗಿವಾಗ ಅದರೊಳಗೆ ಅಂದರೆ ಮೊದಲಿಂದ ಏನು ನಡೆದಿರುತ್ತೆ ಆ ಜಾಗದಲ್ಲಿ ಅಂದರೆ, ಹಿಸ್ಟಾರಿಕಲ್ ರೆಕಾರ್ಡ್ಸ್ ಪ್ರಕಾರ ಪ್ರತಿ ರಾಮನವಮಿಗೆ ಆಮೇಲೆ ಕಾರ್ತಿಕ ಮಾಸದಲ್ಲಿ ಯಾವ್ಯಾವಾಗ ಏನಂತಾರೆ ಪರ್ವಕಾಲಗಳು ಅಥವಾ ಪುಣ್ಯಕಾಲಗಳು ಅಂತ ಏನಿರ್ತಾವಲ್ಲ ಆ ಎಲ್ಲ ಸಂದರ್ಭದಲ್ಲಿ, ಮತ್ತು ವಿಶೇಷವಾಗಿ ರಾಮ ಹುಟ್ಟದಂಥ ಚೈತ್ರ ನವಮಿ ದಿವಸ, ಶುದ್ಧ ನವಮಿ ದಿವಸ ಅಲ್ಲಿ ದೊಡ್ಡ ಪೂಜೆ ಪುನಸ್ಕಾರ ಎಲ್ಲ ನಡೆದೇ ಬಂದಿರುತ್ತೆ. ಅದು ಎಲ್ಲ ಕಮ್ಯುನಿಟಿನಲ್ಲೂ ಗೊತ್ತಿರುತ್ತೆ, ಅಫಿಷಿಯಲ್ ರೆಕಾರ್ಡ್ಸ್ನಲ್ಲೂ ಇರುತ್ತೆ. ಸೊ ಅಂಥದ್ದೆಲ್ಲ ಕಾರ್ಯಕ್ರಮಗಳನ್ನು ನಡೆಸಬೇಕು ಅನ್ನೋದು ಒಂದು ಪ್ರಯತ್ನ ನಡೆದಿರುತ್ತೆ. ಆವಾಗ ಒಳಗಡೆ ಆವಾಗಿವಾಗ ಒಂದು ಪೂಜೆ ಮಾಡೋದಕ್ಕೆ ಒಂಚೂರು ಅವಕಾಶ ಕೊಟ್ಟಿರ್ತಾರೆ. ಆಮೇಲೆ ಅದಕ್ಕೂ ಬೀಗ ಹಾಕಲಾಗುತ್ತೆ. ಆಮೇಲೆ ಸುತ್ತಲೂ ಎಲ್ಲ ಏನು ಇದನ್ನೆಲ್ಲ ಮಾಡ್ತಿದ್ರು ಅದೇ ತಡೆ ಹಿಡಿಯುತ್ತೆ. ಆವಾಗ ಏನಾಗುತ್ತೆ, ನಾಯರ್ ಅವ್ರು ಹೇಳ್ತಾರೆ ಈ ಥರದ ಗಲಾಟೆ ಆಗೋ ಬದಲು ಇದನ್ನು ಪಾರ್ಟಿಗಳಿಗೆ ಯಾರ್ಯಾರು ಇದ್ದಿದ್ದಾರೆ ಅದ್ರ ಬಗ್ಗೆ ಏನು ಅವ್ರಿಗೆ ತಕರಾರಿದೆ ಅವರಿಗೆ ಸಿವಿಲ್ ಕೋರ್ಟಿಗೆ ಹೋಗಲಿಕ್ಕೆ ನಾವು ಹೇಳೋಣ ಅಂತ. ಸೊ ಸೆಕ್ಷನ್ 145 ಪ್ರಕಾರ ಅದು ಬಂದೋಬಸ್ತ್ ಮಾಡಿ ಅವ್ರಿಗೊಂದು ಡೈರೆಕ್ಷನ್ ಕೊಡುತ್ತೆ. ಏನು ಅಂತಂದರೆ, ಈ ಯಾರಿಗಾದರೂ ಇದರೊಳಗೆ ಇದ್ದಿದ್ದರೆ ಕೇಸ್ ಹಾಕ್ಕೊಳ್ಬಹುದು ಅಂತ. ಸೊ ಆವಾಗ 1950 ಒಂದು ಕೇಸ್ ಬೀಳುತ್ತೆ, ಒರಿಜಿನಲ್ ಸೂಟು. ಇವತ್ತು ನಾವು ಅಯೋಧ್ಯ ವರ್ಡಿಕ್ಟ್ ಅಂತ ಏನು ಹೇಳ್ತೀವಲ್ಲ, ದಟ್ ಈಸ್ ದಿ ಫಸ್ಟ್ ಸೂಟ್ 1950 ಹಾಕಿದಂಥ ಆ ಸೂಟು. ಅದರೊಳಗೆ ಮಹಂತ್ ಗೋಪಾಲ್ ಸಿಂಗ್ ವಿಶಾರದ್ ಅನ್ನೋರು ಹಾಕಿರುವಂಥ ಕೇಸ್ ಇದೆ. ಅದಾದ ಮೇಲೆ 1960-61 ಸುನ್ನಿ ವಕ್ಫ್ ಬೋರ್ಡ್ನವರು ಹಾಕ್ತಾರೆ. ಅದರ ನಂತರ ನಿರ್ಮೋಹಿ ಅಖಾಡಾದವರು ಹಾಕ್ತಾರೆ. ಅಂದರೆ ಈ ಥರದ್ದು ಬೇರೆ ಬೇರೆ ಕೇಸ್ಗಳು ಒಟ್ಟು 5 ಕೇಸ್ ಬೀಳುತ್ತೆ. 1989 ರಾಮಲಲ್ಲಾ ವಿರಾಜಮಾನ್ ಅನ್ನೋವಂಥ, ಅಂದರೆ ರಾಮನ ಪ್ರತಿನಿಧಿಯಾಗಿ ಬೇರೆಯವರು ಹಾಕುವಂಥ ಒಂದು ಕೇಸ್ ಇವಾಗ ನಮ್ಮ ಕಾನೂನಿನಲ್ಲಿ ಅದೊಂದು ಇದೆ. ಏನು ಅಂತಂದರೆ, ವಿಚ್ ಹ್ಯಾಸ್ ಆಲ್ವೇಸ್ ಬೀನ್ ದ ಸಿಸ್ಟಮ್ ದಟ್ ದೇವರು ಮೂರ್ತಿ ಅಂದರೆ ಒಂದು ಲೀಗಲ್ ಎಂಟಿಟಿ, ಆ್ಯಂಡ್ ದಟ್ ಲೀಗಲ್ ಎಂಟಿಟಿ ಕ್ಯಾನ್ ಬಿ ರೆಪ್ರೆಸೆಂಟೆಡ್ ಬೈ ದಿ ಶಬಾಹಿತ್ ಅಥವಾ ಈ ಮಹಂತ್ ಅಂತ ಕಾನೂನಿನಲ್ಲಿ ಅದು ಒಪ್ಪಿಕೊಂಡಿರುವಂಥ ಒಂದು ಪ್ರಕ್ರಿಯೆ ಇದೆ. ಹಾಗೆ 1989 ಇನ್ನೂ ಒಂದು ಕೇಸ್ ಬೀಳುತ್ತೆ, ದಟ್ ರಾಮಲಲ್ಲಾ ವಿರಾಜಮಾನ್, ಅಲ್ಲಿರುವಂಥ ರಾಮನೇ ಕೇಸಿನ ಪ್ಲೇಂಟಿಫ್, ಅವನ ಪರವಾಗಿ ಮಹಂತ ಅಥವಾ ಅಲ್ಲಿ ಶಬಾಹಿತ್ ಅಂತ ಏನು ಕರೀತಾರೆ ಹಾಗೆ ಅವರು ಕೇಸ್ ನಡೆಸ್ತಾರೆ ಅಂತ. ಸೊ ಈ ಥರದ ಬೇರೆ ಬೇರೆ ಕೇಸ್ಗಳು ಬಂದವು. ಇದನ್ನೆಲ್ಲ ನೋಡಬೇಕಾದ್ರೆ ನಮಗೆ ಇದು ಒಂದು ಕಡೆಗೆ ಕೋರ್ಟು ಕೇಸು ನಡೀತಾ ಇರಬೇಕಾದ್ರೆ ಇನ್ನೊಂದು ಕಡೆಗೆ ಈ ಕೇಸ್ಗಳೆಲ್ಲ ಈಗ ನಮಗೆ ಗೊತ್ತಿದೆ. ಏನು ಅಂತಂದರೆ, ಮಾತುಕತೆಯಾಗಿ ಇದನ್ನು ಯಾವುದೇ ಕೇಸ್ನ ಇತ್ಯರ್ಥ ಆಗಬಹುದು ಅಂತ. ಈಗ ನಮಗೆ ಲೋಕ ಅದಾಲತ್ ಇದೆ, ಮೀಡಿಯೇಷನ್ ಇದೆ, ಆರ್ಬಿಟ್ರೇಷನ್, ಈ ಥರದ ಬೇರೆ ಬೇರೆ ಪ್ರಕ್ರಿಯೆಗಳನ್ನು ಕಾನೂನಾತ್ಮಕವಾಗೇ ಇದೆ. ಈ ಒಂದು ಕೇಸೆಲ್ಲ ನಡೀತಿರ್ಬೇಕಾದ್ರೇ, ಮತ್ತು ಇದು ತುಂಬ ಮಹತ್ವದ್ದಿದೆ, ಎರಡು ದೊಡ್ಡ ಪಂಗಡಗಳ ನಡುವೆ ಇರುವಂಥ ಈ ತಕರಾರು ಅಮಿಕೆಬಲಿ ಸೆಟಲ್ ಆಗಲಿ ಅಥವಾ ಶಾಂತಿಪೂರ್ವಕವಾಗಿ ಇದು ಸರಿ ಹೋಗಲಿ ಅನ್ನೋ ಅಂಥ ಪ್ರಯತ್ನಗಳು ನಡೆದವು. ಒಂದು ಕಡೆಯಿಂದ ವಿಶ್ವ ಹಿಂದೂ ಪರಿಷತ್ತು, ಇನ್ನೊಂದು ಕಡೆಯಿಂದ ಬಾಬ್ರಿ ಮಸ್ಜಿದ್ ಆ್ಯಕ್ಷನ್ ಕಮಿಟಿ ಅನ್ನೋದನ್ನು ಇವೆರಡು ಮಾತುಕತೆಗಳನ್ನು ನಡೆಸ್ತಾ ಇದ್ವು. ಸಂದರ್ಭ ನೋಡಿ, ಇದೆಲ್ಲ 1991 ಸಂದರ್ಭ. ಆವಾಗ
ರಾಜೀವ್ ಗಾಂಧಿಯವರ ಸರ್ಕಾರ ನಂತರ 1989 ಬಿದ್ದ ನಂತರ ಅಂದರೆ ಅವ್ರದ್ದು ಇದಾದ ಮೇಲೆ ಚುನಾವಣೆಯಾಗಿ ಯಾರಿಗೂ ಸ್ಪಷ್ಟ ಬಹುಮತ ಸಿಗದೇ ಇದ್ಮೇಲೆ ಮೊದಲು ವಿ ಪಿ ಸಿಂಗ್ ಸರ್ಕಾರ ಬಂತು, ನೆಕ್ಸ್ಟ್ ಚಂದ್ರಶೇಖರ್ ಅವ್ರ ಸರ್ಕಾರ ಬಂತು. ಈ ಎಲ್ಲ ಸರ್ಕಾರದ ಸಂದರ್ಭದಲ್ಲಿ ಮಾತುಕತೆಗಳು ನಡೀತಾ ಇದ್ವು. ಹೇಗಾದರೂ ಮಾಡಿ ಈ ವಿವಾದನ ಸೆಟಲ್ ಮಾಡಬೇಕು, ಸಂಘರ್ಷಕ್ಕೆ ಇದಕ್ಕೆ ಅವಕಾಶ ಕೊಡಬಾರದು ಅಂತ. ಯಾಕಂದರೆ ಇದೇ ಸಂದರ್ಭದಲ್ಲಿ 1990-91 ಇದರೊಳಗೆ ಕರಸೇವಾ ಅಂತಾಯಿತು. ಆವಾಗ ಮುಲಾಯಂ ಸಿಂಗ್ ಇದ್ದಂಥ ಏನು ಉತ್ತರ ಪ್ರದೇಶ ಸರ್ಕಾರ ಫೈರಿಂಗ್ ಮಾಡಿ ನೂರಾರು ಜನ ಕರಸೇವಕರು ಏನಂತಾರೆ ಸಾವನ್ನಪ್ಪಿದರು. ಹಾಗೇ ಅದಕ್ಕಿಂತ ಮುಂಚೆ ಶಿಲಾನ್ಯಾಸ ಆಗಿತ್ತು 89. ನೋಡಿ, ಈ ಎಲ್ಲ ಕೇಸ್ ನಡೀತಾ ಇರಬೇಕಾದ್ರೆ ಇದರದ್ದು ಇನ್ನೊಂದು ಇಂಟ್ರೆಸ್ಟಿಂಗ್ ಸೈಡ್ ಸ್ಟೋರಿ ನೋಡೋಣ. ಯಾಕೆ ಆ ಸಂದರ್ಭದಲ್ಲೇ ಇವೆಲ್ಲ ಕಾವು ಪಡ್ಕೊಂಡ್ವು ಅಂತ. ಆ ಇಂಟ್ರೆಸ್ಟಿಂಗ್ ಸೈಡ್ ಸ್ಟೋರಿ ಏನು ಅಂತಂದರೆ ಈ ಶಾಬಾನು ಪ್ರಕರಣ. ಈ ಶಾಬಾನು ಪ್ರಕರಣದಲ್ಲಿ ಒಬ್ಬ ಮುಸ್ಲಿಂ ಮಹಿಳೆ ತನ್ನ ಗಂಡನಿಂದ ಜೀವನಾಂಶ ಕೇಳಿ ಕೋರ್ಟಿಗೆ ಹೋಗ್ತಾಳೆ. ಸೆಕ್ಷನ್ 125 CRPC ಅದನ್ನು ಕೊಡುವಂಥ ಪ್ರಾವಿಷನ್ ಇರುತ್ತೆ. ಈ ಕೇಸ್ ನಡೀತಾ ಇರಬೇಕಾದ್ರೆ ಆ ಗಂಡನ ಕಡೆಯಿಂದ ವಾದ ಏನು ಬರುತ್ತೆ ಅಂತಂದರೆ, ಶರಿಯಾ ಕಾನೂನಿನಲ್ಲಿ ಪರ್ಸ್ನಲ್ ಲಾನಲ್ಲಿ ಏನಿದೆ, ನಾವು ಈ ಮದುವೆ ಆಗೋ ಟೈಮ್ನಲ್ಲಿ ಏನು ಒಪ್ಕೊಂಡಿರ್ತೀವಲ್ಲ ಮೇಂಟೆನೆನ್ಸ್ ಕೊಡ್ಬೋದು ಅಂತ, ಅದು ಇದ್ದದ ಪೀರಿಯಡ್ನಲ್ಲಿ ಅಷ್ಟನ್ನು ಮಾತ್ರ ಕೊಡಬೇಕು, ಬೇರೆ ಏನು ಮೇಂಟೆನೆನ್ಸ್ ಕೊಡೋ ಅವಶ್ಯಕತೆ ಇಲ್ಲ ಇಡೀ ಜೀವನಕ್ಕೆ ಅಂತ. ಆವಾಗ ಕೋರ್ಟು ಈ ಎಲ್ಲ ವಾದ ವಿವಾದಗಳನ್ನೆಲ್ಲ ಆಲಿಸಿ ಕೊನೆಗೆ ಒಂದು ನಿರ್ಣಯ ಕೊಡುತ್ತೆ 1985 ದಟ್ ಮುಸ್ಲಿಂ ವಿಮನ್ ಈಸ್ ಎಂಟೈಟಲ್ಡ್ ಟು ಮೇಂಟೆನೆನ್ಸ್ ಫಾರ್ ಹರ್ ಲೈಫ್ ಟೈಮ್ ಫ್ರಮ್ ದಿ ಹಸ್ಬೆಂಡ್ ಅಂತ. ಸೊ ಇದು ಎಲ್ಲ ನಡೆದಾಗ ಆ ಮುಸ್ಲಿಂ ಸಮುದಾಯದಲ್ಲಿ ಬಹಳ ಒಂದು ಕೂಗು ಏಳುತ್ತೆ, ಇದು ಶರಿಯಾ ಕಾನೂನಿನ ಒಂದು ವಿರುದ್ಧ ಆಗಿದೆ, ಆದ್ದರಿಂದ ಇದು ತಪ್ಪು ಅಂತ. ಆ ಸಂದರ್ಭದಲ್ಲಿ ಕೇಂದ್ರದಲ್ಲಿ ರಾಜೀವ್ ಗಾಂಧಿಯವರ ಸರ್ಕಾರ ಆಯಿತು. ಅವರು ಈ ಪ್ರೆಷರ್ನ ತಾಳಲಾರದೆ ಮತ್ತು ಅವರಿಗೆ ಮನವೊಲಿಸೋದಕ್ಕೋಸ್ಕರ ಈ ಆದೇಶನ ನಲಿಫೈ ಮಾಡಬೇಕು ಅನ್ನೋದಕ್ಕೆ ಒಂದು ಕಾನೂನೇ ತರ್ತಾರೆ. ಕಾನೂನು ತಂದುಬಿಟ್ಟು ಆ ಥರ ಮೇಂಟೆನೆನ್ಸ್ ಕೊಡೋ ಅವಶ್ಯಕತೆ ಗಂಡನಿಂದ ಇರೋದಿಲ್ಲ, ಅದರೊಳಗೆ ಶರಿಯಾ ಕಾನೂನಲ್ಲಿ ಏನು ಹೇಳಿದೆ ಆ ಪೀರಿಯಡಿಗೆ ಮಾತ್ರ ಕೊಟ್ಟರೆ ಸಾಕು, ಬೇರೆದನ್ನೆಲ್ಲ ಬೇರೆ ಪ್ರಾವಿಷನ್ ಮಾಡ್ತೀವಿ ಅಂಥೇಳಿ ಆ ಕಾನೂನು ಬರುತ್ತೆ. ಇದಾದಾಗ ಎಲ್ಲರಿಗೂ ತುಂಬ ಒಂದು ಏನಂದರೆ ಒಂದು ಮಹಿಳೆಗೆ ಈ ಥರ ಜೀವನಾಂಶ ಕೊಟ್ಟಿದ್ದಕ್ಕೆ ಇಷ್ಟು ಅಪ್ರೋರಾಗಿ ಇಷ್ಟು ಗಲಾಟಿಯಾಗಿ ಒಂದು ಇಡೀ ಸರ್ಕಾರನೇ ತಲೆಬಾಗಬೇಕಾದಂಥ ಪರಿಸ್ಥಿತಿ ಬಂತಲ್ಲ ಅಂಥೇಳಿ ಶುರು ಆದ ತಕ್ಷಣವೇ ಜನರ ಅಭಿಪ್ರಾಯ ತಮ್ಮ ವಿರುದ್ಧ ಇದೆ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗಕ್ಕೆ ಶುರು ಆಯಿತು. ಅದೇ ಸಂದರ್ಭದಲ್ಲಿ ಈ ರಾಮ ಜನ್ಮಭೂಮಿ ಆಂದೋಲನ ಅಂದರೆ ಆಗ್ತಾನೆ ಚೆನ್ನಾಗಿ ಬೆಳೆಯಕ್ಕೆ ಶುರು ಆಗಿತ್ತು. ಆವಾಗ ಏನು ಮಾಡೋದು, ಹಾಗಾದರೆ ಈ ಸಮುದಾಯದಕ್ಕೆ ಏನೋ ಒಂದು ಕೊಟ್ಟಮೇಲೆ ಆ ಸಮುದಾಯಕ್ಕೆ ಕೊಟ್ಬಿಡೋಣ ಅಂದರೆ ಈ ಥರದ್ದೊಂದು ಕಾಜಿ ನ್ಯಾಯ ಮಾಡಿಬಿಡೋಣ ಅಂಥೇಳಿ ಆವಾಗ ಏನು ಮಾಡಿದರು ಕೋರ್ಟ್ ಅಂದರೆ ಇದರೊಳಗೆ ಏನಿದೆಯಲ್ಲ ಬೀಗ ಇತ್ತಲ್ಲ ಅದನ್ನು ಬೀಗ ತೆಗೆಸಿ ಒಳಗಡೆ ಪೂಜೆ ನಡೆಸ್ಬೋದು ರಾಮ ಮಂದಿರದಲ್ಲಿ ಅಂಥೇಳಿ ಅದೊಂದು ಆದೇಶ ಆಯಿತು. ಸೊ ಅದಾದಮೇಲೆ ಶಿಲಾನ್ಯಾಸ ಆಯಿತು. ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಅದೇ ನಾನು ಆಗಲೇ ಹೇಳ್ದಂಗೆ ಏನಂದರೆ ಈ ಎಲ್ಲ ವಿವಾದಗಳು ಹೇಗಾದ್ರೂ ಅಮಿಕೇಬಲ್ ಆಗಿ ಸೆಟ್ಲ್ ಆಗಲಿ ಅನ್ನೋ ಪ್ರಯತ್ನಗಳು ನಡೆದಿತ್ತು. ಒಂದು ಕಡೆಯಿಂದ ಸುನ್ನಿ ವಕ್ಫ್ ಬೋರ್ಡ್, ಬಾಬ್ರಿ ಮಸ್ಜಿದ್ ಆ್ಯಕ್ಷನ್ ಕಮಿಟಿ, ಇನ್ನೊಂದು ಕಡೆಯಿಂದ ವಿಶ್ವ ಹಿಂದೂ ಪರಿಷತ್ತು, ಎಲ್ಲರೂ ಕೂತು ಚರ್ಚೆ ಮಾಡಿ ಮಾತುಕತೆ ಆಗಬೇಕು ಅಂತ ನಡೆದಿತ್ತು. ಇನ್ನೇನು ಅಂದರೆ ನಾವು ರೆಕಾರ್ಡ್ಸನ್ನು ನೋಡಿದರೆ ಆ ಸಂದರ್ಭದ್ದು, ಅಪಾರ್ಟ್ ಫ್ರಮ್ ದಿ ಲೀಗಲ್ ರೆಕಾರ್ಡ್ಸ್, ಬೇರೆ ಪಬ್ಲಿಕ್ ಡೊಮೇನ್ನಲ್ಲಿರೋ ರೆಕಾರ್ಡ್ಸನ್ನು ನೋಡಿದರೆ ಒಂದು ಹಂತದಲ್ಲಿ ಇದು ಸೆಟ್ಲ್ ಆಗಬಹುದು ಅನ್ನೋದು ಎಲ್ಲರಿಗೂ ಕಾಣ್ತಾ ಇತ್ತು. ಅಂದರೆ ಇದು ರಾಮನ ಜನ್ಮಸ್ಥಾನ, ಹಿಂದೂಗಳ ಶ್ರದ್ಧೆಯ ಕೇಂದ್ರ, ಇಷ್ಟು ವರ್ಷದ ನಂತರ ಅಂದರೆ ಆವಾಗ ಏನು ಒಡೆದಿತ್ತಲ್ಲ ಅದನ್ನು ಒಂದು ಸರಿ ಮಾಡಿಕೊಂಡು ಇದನ್ನು ಹಿಂದೂಗಳಿಗೆ ಬಿಟ್ಕೊಡಬಹುದು ಅನ್ನೋ ಒಂದು ಪ್ರಕ್ರಿಯೆನೂ ಶುರು ಆಗಿತ್ತು. ಮುಸಲ್ಮಾನರಲ್ಲೂ ಅದನ್ನು ಮಾಡಬಹುದು ಅಂತ ಮನಸ್ಥಿತಿ ಶುರು ಆಗಿತ್ತು. ಇಂಥ ಸಂದರ್ಭದಲ್ಲಿ ಒಂದು ಭಾಳ ಮಿಶ್ಚಿವಸ್ ಕೆಲಸನ ವಾಮಪಂಥೀಯ ಹಿಸ್ಟಾರಿಯನ್ಸ್ ಮಾಡ್ತಾರೆ. ನೋಡಿ, ಸೆಟ್ಲ್ ಅಂದರೆ ಯಾವುದೂ ಗಲಾಟಿ ತೊಂದರೆ ಆಗದೇನೆ ಸೆಟ್ಲ್ ಆಗುವಂಥ ಸಂದರ್ಭದಲ್ಲಿ ಈ ಥರದ್ದೊಂದು ಮಿಶ್ಚೀಫ್ ಏನು ಮಾಡ್ತಾರೆ, ಹಿಸ್ಟಾರಿಯನ್ಸ್ ರಿಪೋರ್ಟ್ ಟು ದಿ ನೇಷನ್ ಅಂತ ಹೇಳಿಬಿಟ್ಟು ಒಂದು ಇದಕ್ಕೆ ಬಿಡ್ತಾರೆ ಮತ್ತು ಸರ್ಕಾರಕ್ಕೂ ಕಳಿಸ್ತಾರೆ ಏನೋ ಒಂದು ರಿಪೋರ್ಟ್ ಇದ್ದಂಗೆ. ಅದರೊಳಗೆ ಏನು ರಿಪೋರ್ಟ್ ಕಳಿಸ್ತಾರೆ ನೋಡಿ, ಬಾಬರ್ರು ಇದನ್ನು ಒಡೆದಿದ್ದ ಅಂದರೆ ಅಲ್ಲೊಂದು ದೇವಸ್ಥಾನ ಇತ್ತು ಅನ್ನೋದಕ್ಕೆ ಪುರಾವೆ ಇಲ್ಲ, ಅದನ್ನು ಬಾಬರು ಆ ದೇವಸ್ಥಾನ ಒಡೆದು ಮಸೀದಿ ಕಟ್ಟದ ಅನ್ನೋದಕ್ಕೆ ಪುರಾವೆ ಇಲ್ಲ ಅಲ್ಲಿರೋಂಥ. ಅಂದರೆ ಅಷ್ಟೊತ್ತಿಗೆ ಇನ್ನೊಂದು ಏನಾಗಿತ್ತು ಅಂದರೆ ಬಿ ಬಿ ಲಾಲ್ ಅವರು 1975-77 ಆಸ್ಪಾಸ್ನಲ್ಲಿ, ಅಂದರೆ ಅವರು ಪ್ರೊಫೆಸರ್ ಆಫ್ ಆರ್ಕಿಯಾಲಜಿ, ಅವರು ಅಲ್ಲೆಲ್ಲ ಉತ್ಖನನ ನಡೆಸಿದಾಗ ಆ ಸುತ್ತಲೂ ಏರಿಯಾಗಳಲ್ಲಿ ಅವರಿಗೆ ಮಂದಿರದೆಲ್ಲ ಅವಶೇಷಗಳು ಇವೆಲ್ಲ ಸಿಕ್ಕಿರುತ್ತೆ. ಆದರೆ ಇದೆಲ್ಲ ಇದ್ದಾಗಲೂ ಕೂಡ
ಆ ಹಿಸ್ಟೋರಿಯನ್ಸ್ ರಿಪೋರ್ಟ್ ಟು ದಿ ನೇಷನ್ ಅಂತ ಇವರೇನು ಕೊಟ್ರಲ್ಲ ಈ ವಾಮಪಂಥೀಯ ಇತಿಹಾಸಕಾರರು, ಇದೆಲ್ಲವನ್ನೂ ಬದಿಗೊತ್ತಿ ಅಲ್ಲಿ ಇರಲೇ ಇಲ್ಲ. ಅಲ್ಲಿದ್ದರೆ ಅದು ಜೈನರದೋ ಬೌದ್ಧರದೋ ಇನ್ನೊಂದೇನೋ ಇದ್ದಿರ್ಬೋದೇ ಹೊರತು ಹಿಂದೂಗಳ ಮಂದಿರಾನೇ ಇರಲಿಲ್ಲ, ಅದರ ಹತ್ತಿರಕ್ಕೂ ಇರಲಿಲ್ಲ ಅನ್ನೋದೆಲ್ಲ ಒಂದು ರಿಪೋರ್ಟ್ ಕೊಡ್ತಾರೆ. ಆದರೆ ಆಶ್ಚರ್ಯಕರ ಸಂಗತಿ ಏನು ಅಂದರೆ, ಇದರೊಳಗೆ ಯಾರೂ ಆರ್ಕಿಯೋಲಾಜಿಕಲ್ ಡಿಗ್ಗಿಂಗ್ ಮಾಡಲಿ ಅಥವಾ ಎಕ್ಸ್ಕವೇಷನ್ ಮಾಡಿ ಏನೂ ಮಾಡ್ದೇನೆ, ಯಾವುದೇ ಪುರಾವೆಗಳನ್ನು ನೋಡ್ದೇನೆ, ತಮ್ಮ ಕಪೋಲ ಕಲ್ಪಿತವಾದಂಥ ತಮಗೆ ಮನಸ್ಸಿಗೆ ಬಂದ ಹಾಗೆ ಇದನ್ನು ಬರೀತಾರೆ. ಹಿಂಗೆ ಬರೆದು ಈಗ ನೋಡಿ, ಹಿಸ್ಟಾರಿಯನ್ಸ್ ಅಂತ ಅನ್ನಿಸ್ಕೊಂಡವರು, ಅದರೊಳಗೂ ಎಮಿನೆಂಟ್ ಹಿಸ್ಟಾರಿಯನ್ಸ್ ಅಂತ ಏನು ಅವ್ರಿಗೆಲ್ಲ ಹೆಸರುಗಳು ಬಂದುಬಿಟ್ಟಿದ್ವು, ಇರ್ಫಾನ್ ಹಬೀಬ್ ಇರಬಹುದು, ಆಮೇಲೆ ಆರ್ ಎಸ್ ಶರ್ಮಾ ಇರಬಹುದು, ಈ ಥರದ್ದೆಲ್ಲ ಹಿಸ್ಟಾರಿಯನ್ಸು ಏನು ಮಾಡ್ತಾರೆ, ಈ ಥರ ರಿಪೋರ್ಟ್ ಕೊಟ್ಟ ತಕ್ಷಣ ಮುಸ್ಲಿಂ ಸಮುದಾಯಕ್ಕೆ ಏನನ್ಸುತ್ತೆ, ಓ ಹೌದಾ, ಹಾಗಾದರೆ ನಾವು ಯಾಕೆ ಬಿಟ್ಕೊಡ್ಬೇಕು ಇದಕ್ಕೆ, ಅಲ್ಲಿ ಇಲ್ಲದೆ ಇಲ್ಲವೇ ಇಲ್ಲ ಅಂತಾದರೆ ಅಂತ. ಸೊ ಒಂದು ಹಂತ ಇದು ಏನು ವಿವಾದ ಅಲ್ಲೇ 1990s 1991 ಒಳಗೇನೆ ಏನು ಇತ್ಯರ್ಥ ಆಗ್ಬೋದಾಗಿತ್ತು ಸಮಾಧಾನಕರವಾಗಿ ಸ್ನೇಹಪೂರ್ಣವಾಗಿ, ಅದು ಇವರು ಆಗಕ್ಕೆ ಬಿಡಲಿಲ್ಲ. ಇದು ಒಂದು ದೊಡ್ಡ ಮಿಸ್ಚೀಫ್ ಅಂತ ಅನಿಸುತ್ತೆ. ಆಮೇಲೆ ನಾವೆಲ್ಲ ನೋಡ್ದಂಗೆ December 6, 1992 ಅಲ್ಲಿ ಆ ಏನು ಒಂದು ಕಳಂಕ ಇತ್ತಲ್ಲ ರಾಮ ಜನ್ಮಭೂಮಿ ಮೇಲೆ, ಆ ಕಳಂಕ ಇದ್ದಂಥ ಒಂದು ಏನು ಸ್ಟ್ರಕ್ಚರು ಅದು ಧ್ವಂಸ ಆಗುತ್ತೆ. ನಾವು ಇಲ್ಲಿ ಇನ್ನೂ ಒಂದು ನೋಡಬೇಕು ಲೀಗಲ್ ಆಸ್ಪೆಕ್ಟು ಏನು ಅಂತಂದರೆ, ಈ ಬಾಬ್ರಿ ಮಸೀದಿ ಅಂತ ನಾವೇನು ಹೇಳ್ತೀವಲ್ಲ, ಇದಕ್ಕೆ ಒರಿಜಿನಲಿ ಜನ್ಮಸ್ಥಾನ್ ಮಸ್ಜಿದ್ ಅಂತಾನೆ 1600s ರೆಕಾರ್ಡ್ನಲ್ಲಿರುವಂಥದ್ದು. ಅಂದರೆ ಇದು ಬಾಬ್ರಿ ಮಸೀದಿ ಅಂತ ಕೊನೆಗೆ ಹೇಳಕ್ಕೆ ಶುರು ಆಗಿದ್ದೆ ಹೊರತು ಮೊದಲಿಂದಾನೂ ಎಲ್ಲ ರೆಕಾರ್ಡ್ಗಳಲ್ಲಿ ಜನ್ಮಸ್ಥಾನ್ ಮಸ್ಜಿದ್ ಅಂತ. ನಿಮಗೆ ಆಶ್ಚರ್ಯ ಆಗಬಹುದು, ಜನ್ಮಸ್ಥಾನ್ ಮಸ್ಜಿದ್ ಅಂತ ಯಾಕಿರುತ್ತೆ? ಹಾಂ, ಜನ್ಮಸ್ಥಾನ್ ಮಸ್ಜಿದ್ ಅಂದರೆ ಆ ರಾಮನ ಜನ್ಮಭೂಮಿನಲ್ಲಿ ಕಟ್ಟದಂಥ, ಆ ಜಾಗದಲ್ಲಿ ಕಟ್ಟದಂಥ ಮಸೀದಿ ಅಂತ. ಅಂದರೆ ಇದು ವಿವಾದಕ್ಕೆ ಆ್ಯಕ್ಚುಲಿ ಅವಕಾಶವೇ ಇರಲಿಲ್ಲ, ಇದು ನಿರ್ವಿವಾದ ದಟ್ ಆ ಜಾಗದಲ್ಲೇ ಇದನ್ನು ಏನಂತಾರೆ, ಬಾಬರಿನ ಆದೇಶದ ಮೇಲೆ ಮೀರ್ ಬಾಕಿ ಅಂತ ಅವನ ಏನು ಕಮಾಂಡರ್ ಇರ್ತಾನೆ, ಅವನು ದೇವಸ್ಥಾನನ ಒಡೆದು ಮಸೀದಿನ ಕಟ್ಟಿದ್ದು ಅಂತ ಇನ್ಸ್ಕ್ರಿಪ್ಷನ್ಸ್ ಇದ್ದಾವೆ, ಅದಕ್ಕೆ ರೆಫರೆನ್ಸಸ್ ಇದ್ದಾವೆ, ಆಮೇಲೆ ಲಿಟ್ರರಿ ಪ್ರೂಫ್ ಎಲ್ಲ ಇದೆ. ಇಷ್ಟೆಲ್ಲ ಆದರೂ ಆಯಿತು, ಕೋರ್ಟಿಗೆ ಬಂದಮೇಲೆ ಇದರದೆಲ್ಲ ಒಂದು ಪರಾಮರ್ಶೆ ಆಗಬೇಕಲ್ಲ. ಈ ಕೇಸ್ ನಡೀತಿರ್ಬೇಕಾದ್ರೆ 2003 ಹೈಕೋರ್ಟ್, ಅಲಹಾಬಾದ್ ಹೈಕೋರ್ಟ್ನಲ್ಲಿ ಒಂದು ಆದೇಶ ಆಗುತ್ತೆ. ಈ ಎಲ್ಲ ಸೂಟ್ಗಳನ್ನು ಅಲಹಾಬಾದ್ ಹೈಕೋರ್ಟೇ ಅದನ್ನು ಕೇಳಿಸ್ಕೊಳ್ತಾ ಇರುತ್ತೆ, ಒಂದು ಆದೇಶ ಮಾಡ್ತಾರೆ. ಏನು ಅಂತಂದರೆ, ಸೈಂಟಿಫಿಕ್ ಸರ್ವೆ ಆ್ಯಂಡ್ ಎಕ್ಸ್ಕವೇಷನ್ ಆಗಬೇಕು ಈ ಜಾಗದಲ್ಲಿ ಅಂತ. ಆವಾಗ ನೋಡಿ ತುಂಬ ಆಶ್ಚರ್ಯ ಏನಂದರೆ, ಅದಕ್ಕೆ ವಿರೋಧ ಮಾಡ್ತಾರೆ ಯಾರು, ಈ ಏನಂತಾರೆ ಸುನ್ನಿ ವಕ್ಫ್ ಬೋರ್ಡ್ನವರು. ಯಾಕೆ ಅಂತಂದ್ರೆ ಅಲ್ಲೆಲ್ಲ ಏನೂ ಆಗಬಾರ್ದು ಅಂತ, ಯಾಕಂದರೆ ಅವರಿಗೂ ಒಳಗೆ ಏನೇನು ಇರಬಹುದು ಅನ್ನೋದು ಭಯ ಇತ್ತು. ಅವರೂ ಈ ಹಿಸ್ಟಾರಿಯನ್ಸ್ ಏನು ಅಂದ್ಕೊಂಡಿದ್ರಲ್ಲ, ಅವರೂ ವಿರೋಧ ಮಾಡ್ತಾರೆ ಇದೆಲ್ಲ ಯಾಕೆ ಬೇಕು ಅಂತ. ಕೊನೆಗೆ ಕೋರ್ಟ್ ಆದೇಶ ಆಗುತ್ತೆ, ಅದಾದಮೇಲೆ ಉತ್ಖನನ ಆಗುತ್ತೆ. ಉತ್ಖನನ ಆದಮೇಲೆ ಮತ್ತು ಸೈಂಟಿಫಿಕ್ ಲೇಸರ್ ಬೇಸ್ಡ್ ಸ್ಟಡೀಸ್ ಆಮೇಲೆ ರಿಸರ್ಚು ಎಲ್ಲ ಆದಮೇಲೆ ತುಂಬ ಸ್ಪಷ್ಟವಾಗಿ ಲೇಯರ್ ಆ್ಯಂಡ್ ಲೇಯರ್ ಆಫ್ ಮಂದಿರಗಳು ಈ ಒಂದು ಭೂಮಿ ಕೆಳಗಡೆ ಇತ್ತು ಅನ್ನೋದು ತುಂಬ ಸ್ಪಷ್ಟವಾಗಿ ಕಾಣುತ್ತೆ. ಅದರೊಳಗೆ ಬೇರೆ ಬೇರೆ ಪೀರಿಯಡ್, ಗುಪ್ತಾ ಪೀರಿಯಡ್ ಇರ್ಬೋದು, ಅದರ ನಂತರದ ಎಲ್ಲ ಪೀರಿಯಡ್ಗಳು, ಗುಪ್ತಾ ಪೀರಿಯಡ್ ಅಂತಂದರೆ 4ನೇ ಶತಮಾನದಿಂದ ಒಂದು 6-7ನೇ ಶತಮಾನದ ತನಕ ಇದ್ದಂಥ ಪೀರಿಯಡ್ ಇರಬಹುದು. ಆಮೇಲೆ ಬೇರೆ ಬೇರೆ ಪೀರಿಯಡ್ಗಳು, ಲೆವೆಲ್ಸ್ ಆ್ಯಂಡ್ ಲೆವೆಲ್ಸ್ ಆಫ್ ಮಂದಿರ ಇದರೊಳಗೆ ಇತ್ತು ಅಂತ ಎಲ್ಲ ಸೈಂಟಿಫಿಕ್ ಸರ್ವೆ ಒಳಗೆ ಗೊತ್ತಾಗುತ್ತೆ. ಅಂದರೆ ಅದರೊಳಗೆ ಉಪಯೋಗಿಸಿರುವಂಥ ಕಲ್ಲಿನ ಸ್ಟ್ರಕ್ಚರ್ ಇರಬಹುದು, ಕಲ್ಲಿನ ಒಂದು ಏನು ಗುಣ ಇರಬಹುದು, ಅದರದ್ದು ನೇಚರ್ ಇರಬಹುದು, ಎಲ್ಲಿಂದ ಬಂದಿರೋದು ಅಂತಿರಬಹುದು, ಆ ಟೈಮಿನ ಸ್ಟೈಲ್ ಆಫ್ ಆರ್ಕಿಟೆಕ್ಚರ್ ಇರಬಹುದು, ಇದನ್ನೆಲ್ಲ ನೋಡಿ ಉತ್ಖನನ ಮಾಡಿದಾಗ ಎಷ್ಟೆಷ್ಟೋ ಕಂಬಗಳು ಮತ್ತು ಎಷ್ಟೆಷ್ಟೋ ಅದ್ರ ಮೇಲೆ ಕೆತ್ತಿರುವಂಥ ಹನುಮಂತನ ಚಿತ್ರ, ಆಮೇಲೆ ವಿಷ್ಣುವಿನ ಚಿತ್ರ, ಸ್ಕಂದನ ಚಿತ್ರ, ಆಮೇಲೆ ಈಶ್ವರನ ಚಿತ್ರ, ನಟರಾಜನ ಚಿತ್ರ, ಈ ಥರದ್ದು ಗರುಡಗಂಬ, ಗರುಡನ ಚಿತ್ರ, ಈ ಥರದ್ದು ಎಲ್ಲವೂ ಸಿಕ್ಬಿಟ್ವು ಒಂದೇ ಸಲಿಗೆ. ಅಂದರೆ ಅದನ್ನು ಮಾಡಿದಾಗ ಅದನ್ನೆಲ್ಲ ಉತ್ಖನನ ಮಾಡಿ ರಿಪೋರ್ಟೆಲ್ಲ ASI ಇನ್ನೇನು ಕೊಡಬೇಕು ಅಂತ, ಆ ರಿಪೋರ್ಟ್ ಬರೋಕ್ಕಿಂತ ಮುಂಚೆನೂ ಈ ವಾಮಪಂಥೀಯ ಇವರು ಆ ರಿಪೋರ್ಟನ್ನು ನೋಡದೇನು ಅದನ್ನೆಲ್ಲ ತಳ್ಳಿ ಹಾಕ್ಬಿಡೋದು, ಅದೆಲ್ಲ ಸರಿಗಿಲ್ಲ, ಇವರು ಸರಿಗೆ ಸರ್ವೆ ಮಾಡಿಲ್ಲ ಅಂತ. ನೋಡಿ, ಕೋರ್ಟ್ ಮಾನಿಟರ್ಡ್ ಸರ್ವೆ ಆಗಿತ್ತು ಅದರೊಳಗೆ. ಅಂದರೆ ASI ಅವರು ಹೋಗ್ಬಿಟ್ಟು ಏನೋ ಸರ್ವೆ ಮಾಡಿಬಿಟ್ರು ಅಂತಲ್ಲ, ಎರಡೂ ಪಕ್ಷದವರು ಅಂದರೆ ಸುನ್ನಿ ವಕ್ಫ್ ಬೋರ್ಡ್ ಇರ್ಬೋದು, ಹಿಂದೂಗಳ ಪಕ್ಷದವರು ಇರಬಹುದು, ಅವರ ಪ್ರತಿನಿಧಿಗಳು ಅಲ್ಲಿ ನಿಂತ್ಕೊಂಡು ಎಲ್ಲ ಒಳ್ಳೆ ಆರ್ಕಿಯಾಲಜಿಸ್ಟು ಅದರೊಳಗೆ ಭಾಗವಹಿಸಿ ಮತ್ತು ಯಾರಿಗೆ ಅದರೊಳಗೆ ನೈಪುಣ್ಯ ಇದೆ
ಅವರೆಲ್ಲ ಅದರೊಳಗೆ ಭಾಗವಹಿಸಿ ಮತ್ತು ಪ್ರತಿಯೊಂದು ವಿಡಿಯೋ ರೆಕಾರ್ಡಿಂಗ್ ಆಗಿದೆ ಅದ್ರ ಉತ್ಖನನ ಆಗಬೇಕಾದ್ರೆ ಇದೆಲ್ಲವೂ ಸಾಕ್ಷಿ ರೂಪದಲ್ಲಿ ಕೋರ್ಟ್ ಮುಂದೆ ಹಾಜರುಪಡಿಸಲ್ಪಡ್ತು. ಆವಾಗ ನೋಡಿ, ಒಂದ್ಸಲ ಈಗ ASI ರಿಪೋರ್ಟು ಮೆಟೀರಿಯಲ್ ಎವಿಡೆನ್ಸ್ ಎಲ್ಲ ಕೊಟ್ಟ ಮೇಲೆ ಕೋರ್ಟ್ನಲ್ಲಿ ಏನಾಗುತ್ತೆ, ಅದನ್ನು ಬರೀ ರಿಪೋರ್ಟನ್ನು ಆನ್ ದ ಫೇಸ್ ವ್ಯಾಲ್ಯೂ ತಗೊಳ್ಳಲ್ಲ, ಅದಕ್ಕೆ ಯಾರು ಆ ರಿಪೋರ್ಟ್ ಕೊಟ್ಟಿರ್ತಾರೆ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ, ಕ್ರಾಸ್ ಎಕ್ಸಾಮಿನೇಷನ್ ಅಂತ ಆಗುತ್ತೆ. ಅಂದರೆ ಆ ಕೊಟ್ಟಿರೋ ರಿಪೋರ್ಟ್ ಸರಿಗಿದೆಯಾ ಅಂತ ಎಲ್ಲ ಪಕ್ಷದವರಿಗೂ ಒಂದು ಅವಕಾಶ ಸಿಗುತ್ತೆ ಅದನ್ನು ಎಕ್ಸಾಮಿನ್ ಮಾಡೋದಕ್ಕೆ, ಮತ್ತು ಅದನ್ನು ರಿಪೋರ್ಟ್ ಕೊಟ್ಟವರನ್ನು ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಿಸಿ ಪ್ರಶ್ನೆ ಕೇಳುವಂಥ ಒಂದು ಅವಕಾಶ ಇರುತ್ತೆ. ಈ ಎಲ್ಲ ಪ್ರಕ್ರಿಯೆಗಳೂ ಕೂಲಂಕುಷವಾಗಿ ಈ ಒಂದು ಕೇಸ್ನಲ್ಲಿ ನಡೀತು. ಅದರೊಳಗೆ ನಡೆದಾಗ ನಿಮಗೆ ಇನ್ನೊಂದು ಗೊತ್ತಿರಬಹುದು, ನಮ್ಮ ನಾಗಸ್ವಾಮಿ ಅಂಥೇಳಿ ಚೆನ್ನೈನಲ್ಲಿ ಒಬ್ಬರು ದೊಡ್ಡ ಆರ್ಕಿಯಾಲಜಿಸ್ಟ್. ನಮಗೆಲ್ಲ ಗೊತ್ತಿದೆ ನಮ್ಮ ದೇಶದಿಂದ ಪುರಾತನವಾದ ವಿಗ್ರಹಗಳು ಅದು ಇದು ಕಳ್ತನ ಆಗಿ ಬೇರೆ ಬೇರೆ ದೇಶಗಳಿಗೆಲ್ಲ ಹೋಗ್ತಾ ಇದ್ವು. ಆವಾಗ ಇದೇ ಥರದ ಒಂದು ನಟರಾಜ ವಿಗ್ರಹ ಅದು ಕೆನಡಾಗೆ ಹೋಗಿ ಆಮೇಲೆ ಇಂಗ್ಲೆಂಡಿಗೆ ಬಂದು ಹೀಗೆಲ್ಲ ಆದಾಗ ಭಾರತದ ಸರ್ಕಾರ ಆವಾಗ 1980s ಈ ಥರದ್ದೊಂದು ವಿಗ್ರಹ ಬಂದಿದೆ, ಇದು ಭಾರತದಿಂದಾನೇ ತೊಗೊಂಡು ಹೋಗಿರೋವಂಥದ್ದು ಚೋಳ ಬ್ರಾಂಜ್ ವಿಗ್ರಹ ಅನ್ನೋದು ಐಡೆಂಟಿಫೈ ಮಾಡಿದಾಗ, ಹಾಗಾದರೆ ಅದಕ್ಕೆ ಒಬ್ಬರು ಎಕ್ಸ್ಪರ್ಟ್ ವಿಟ್ನೆಸ್ ಬೇಕು ಅಂಥೇಳಿ ನಾಗಸ್ವಾಮಿ ಅವರನ್ನು ಕಳಿಸ್ಕೊಡ್ತಾರೆ. ಅವರು ಅಲ್ಲಿ ಎವಿಡೆನ್ಸ್ ಅಂದರೆ ವಿಟ್ನೆಸ್ ಆಗಿ ಹೋಗಿ ಎಕ್ಸ್ಪರ್ಟ್ ಎವಿಡೆನ್ಸ್ ಕೊಟ್ಟು ಆ ವಿಗ್ರಹ ವಾಪಸ್ ಭಾರತಕ್ಕೆ ಬರುತ್ತೆ. ಅಂದರೆ ನೀವು ತಿಳ್ಕೊಳ್ಬಹುದು ನಾಗಸ್ವಾಮಿ ಅವರ ಏನು ಅಧ್ಯಯನ ಇತ್ತು, ಅವ್ರಿಗೇನು ಎಕ್ಸ್ಪರ್ಟೈಸ್ ಇತ್ತು ಅಂತ. ಅವರೂ ಕೂಡ ಆಸ್ ಅ ಗ್ರೇಟ್ ಆರ್ಕಿಯಾಲಜಿಸ್ಟ್ ಹೀ ಕೇಮ್ ಆಸ್ ಅನ್ ಎಕ್ಸ್ಪರ್ಟ್ ವಿಟ್ನೆಸ್ ಇನ್ ದಿಸ್ ಕೇಸ್. ಅದರೊಳಗೆ ಬಂದು ASI ರಿಪೋರ್ಟನ್ನು ಗಮನಿಸಿ ಅದನ್ನು ಓದಿ ಅದರೊಳಗೆಲ್ಲ ಸ್ಪಷ್ಟವಾಗಿ ಇರೋದನ್ನೆಲ್ಲ ನೋಡಿ ತಾವು ಕ್ರಾಸ್ ಎಕ್ಸಾಮಿನೇಷನನ್ನು ಫೇಸ್ ಮಾಡಿ ಸ್ಪಷ್ಟವಾಗಿ ಅವ್ರು ಅದರೊಳಗೆ ಹೇಳ್ತಾರೆ. ಮತ್ತು ಅವರ್ ಎವಿಡೆನ್ಸ್ ಇಟ್ ಕ್ಯಾರಿಡ್ ದ ಡೇ. ಏನು ಅಂತಂದರೆ ಇದರೊಳಗೆ ನಿರ್ವಿವಾದವಾಗಿ ಒಂದು ಹಿಂದೂ ಮಂದಿರ ಇತ್ತು ಆ ಜಾಗದಲ್ಲಿ ಅನ್ನೋದು ಮಾತ್ರ ಸ್ಪಷ್ಟ ಆಗಿಬಿಡುತ್ತೆ, ಅದರೊಳಗೆ ಏನೂ ಎರಡನೇ ಮಾತಿರಲ್ಲ. ಹಾಗೆಯೇ ಈ ಒಪಿನಿಯನ್ ಹಿಸ್ಟೋರಿಯನ್ಸ್ ರಿಪೋರ್ಟ್ ಟು ದಿ ನೇಷನ್ ಅಂತ ಏನು ಕೊಟ್ಟರಲ್ಲ, ಆ ರಿಪೋರ್ಟ್ ಮೇಲೆ ಸಾಕ್ಷಿ ಕೊಡೋದಕ್ಕೆ ಕೆಲವೊಂದು ಸ್ವಘೋಷಿತ ಏನು ಎಕ್ಸ್ಪರ್ಟ್ಸು ಹಿಸ್ಟೋರಿಯನ್ಸ್ ಅಂಥೇಳಿ ಏನು ಲೆಫ್ಟಿಸ್ಟ್ ಹಿಸ್ಟೋರಿಯನ್ಸ್ ಇದ್ದಾರೆ, ಅವರನ್ನು ಈ ಸುನ್ನಿ ವಕಫ್ ಬೋರ್ಡ್ ಅವರೂ ಕರ್ಕೊಂಬಂದರು. ನೀವು ನೋಡಬೇಕು ಅದರೊಳಗೆ ಕ್ರಾಸ್ ಎಕ್ಸಾಮಿನೇಷನ್ನಲ್ಲಿ ನಿಂತಾಗ ಆ ಒಂದು ಡಿಸಿಷನನ್ನು ಎಲ್ಲರೂ ಕಾನೂನಿನ ವಿದ್ಯಾರ್ಥಿಗಳು ಹಾಗೆ ಪಬ್ಲಿಕ್ ಪಾಲಿಸಿ ಅಥವಾ ಪಬ್ಲಿಕ್ ಇದರೊಳಗೆ ಆಸಕ್ತಿ ಹೊಂದಿರುವಂಥ ಎಲ್ಲರೂ ಹಾಗೆ ಲಾಯರ್ಸ್ ಎಲ್ಲರೂ ಇದನ್ನು ಓದಬೇಕು. ತುಂಬ ಒಳ್ಳೆ ಅಲಹಾಬಾದ್ ಹೈಕೋರ್ಟ್ ಜಜ್ಮೆಂಟ್ ಇದೆ, ಹಾಗೆಯೇ ಆ ಎವಿಡೆನ್ಸಿನ ಒಂದು ಪರಾಮರ್ಶೆ ಇದೆ. ಮತ್ತು ಎವಿಡೆನ್ಸ್ ಕೊಡಬೇಕಾದ್ರೆ ಆ ವಿಟ್ನೆಸ್ಗಳ ಏನು ಅಂದರೆ ಎವಿಡೆನ್ಸ್ ಕೊಡ್ತಾರೆ ಅವ್ರು ಹೇಗೆ ಉತ್ತರ ಕೊಟ್ಟರು, ಹೇಗೆ ಅವರಿಗೆ ಪ್ರಶ್ನೆ ಕೇಳಿದಾಗ ಹೇಗೆ ಅದಕ್ಕೆ ಸಮರ್ಪಕವಾಗಿ ಕೊಟ್ಟರು, ಸರಿಯಾಗಿ ಕೊಡಲಿಲ್ವೋ ಅಥವಾ ಅವ್ರು ಹೇಳಿದ್ದು ಹೇಗೆ ತಪ್ಪು ಅಂತ ಪ್ರೂವ್ ಆಯಿತೋ, ಅವ್ರು ಹೇಳಿದ್ದು ಸರಿ ಅಂತ ಆಯಿತೋ, ಇದೆಲ್ಲವೂ ಅದರೊಳಗೆ ಕಾಣ್ತಾ ಬರುತ್ತೆ. ಇದರೊಳಗೆ ಒಂದು ಮಾತ್ರ ಸ್ಪಷ್ಟವಾಗಿ ಆ ಜಡ್ಜ್ಮೆಂಟ್ ಓದಿದ್ರೆ ನಮ್ಗೆ ಗೊತ್ತಾಗುತ್ತೆ, ಅದು ಏನು ಅಂತಂದರೆ ಈ ವಾಮಪಂಥೀಯ ಹಿಸ್ಟೋರಿಯನ್ಸು ಏನು ತಮ್ಮ ರಿಪೋರ್ಟ್ ಇರಬಹುದು ತಮ್ಮ ಒಪಿನಿಯನ್ ಕೊಟ್ಟಿದ್ದಾರಲ್ಲ ಅದು ಎಲ್ಲವೂ ನೆಲ ಕಚ್ಚಿಬಿಟ್ವು. ಅಂದರೆ ಅವು ಯಾವುದೂ ಎವಿಡೆನ್ಸ್ ಬೇಸಿಸ್ ಇರಲಿಲ್ಲ, ತಮ್ಮ ಒಪೀನಿಯನ್ ಅಷ್ಟೇ ಇತ್ತು ಅನ್ನೋದು ಸ್ಪಷ್ಟ ಆಯಿತು. ಮತ್ತು ಎಷ್ಟೋ ಕಡೆ ಆ ವಿಟ್ನೆಸಸ್ ಏನು ಬಂದರೂ ಅವರು ಒಪ್ಕೊಂಬಿಟ್ರು, ನಾನು ನ್ಯೂಸ್ ಪೇಪರ್ ನೋಡಿಬಿಟ್ಟು ಇದನ್ನು ನನ್ನ ಒಪೀನಿಯನ್ ಕೊಟ್ಟಿದ್ದೀನಿ, ನಾನು ಉತ್ಖನನ ನನ್ನ ಜೀವನದಲ್ಲೇ ಮಾಡಿಲ್ಲ ಮತ್ತು ಅಯೋಧ್ಯ ಸೈಟನ್ನು ವಿಸಿಟ್ಟೇ ಮಾಡಲಿಲ್ಲ, ಇಂಥವರೆಲ್ಲ ಬಂದು ಎವಿಡೆನ್ಸ್ ಕೊಡೋಕ್ಕೆ ಹೋದರೆ ಏನಾಗಬೇಕು ಹೇಳಿ ಒಂದು ಕೇಸಿಗೆ, ಆಯಿತಾ? ಅದು ಏನಾಗಬೇಕು ಅದೆಲ್ಲವೂ ಆಯಿತು. ಇವರು ಈ ವಾಮಪಂಥೀಯ ಹಿಸ್ಟೋರಿಯನ್ಸು ದೇಶಕ್ಕೆ ಎಷ್ಟು ಅನ್ಯಾಯ ಮಾಡಿದ್ರೋ ಆ ಸುನ್ನಿ ವಕ್ಫ್ ಬೋರ್ಡ್ ಕೇಸನ್ನು ಅಷ್ಟೇ ಸಮರ್ಪಕವಾಗಿ ಹಾಳು ಮಾಡಿಬಿಟ್ರು. ಈಗ ನೋಡಿ ಅದರೊಳಗೆ ಇಷ್ಟೆಲ್ಲ ಹೇಳಿದ ಮೇಲೆ ಜಡ್ಜು ಒಂದು ರೆಕಾರ್ಡ್ ಮಾಡ್ತಾರೆ. ಏನು ಅಂದರೆ ಸಾಮಾನ್ಯವಾಗಿ ನಾವು ಜಡ್ಜ್ಮೆಂಟಲ್ಲಿ ಏನು ಬರಿತೀವಿ, ಈ ಸಾಕ್ಷಿದು ಹೀಗೆ ಹೇಳಿದ್ದಾರೆ ಇದನ್ನು ನಾವು ಒಪ್ಕೋಬೋದು ಒಪ್ಕೊಳ್ಳೋಕ್ಕಾಗಲ್ಲ ಅದು ಇದು ಅಂತೆಲ್ಲ ಪುರಾವೆ ಮೇಲೆ ಬರೀತಾರೆ. ಆದರೆ ಇದರೊಳಗೆ ಒಂದು ಹೆಜ್ಜೆ ಮುಂದುವರೆಸಿ ಜಡ್ಜರು ಹೇಳ್ತಾರೆ ಏನು ಅಂತಂದರೆ, ನೋಡಿ ಸಮಾಜ ಇವರನ್ನು ಇತಿಹಾಸ ತಜ್ಞರು ಆರ್ಕಿಯಾಲಜಿಸ್ಟು ಈ ಥರದ್ದೆಲ್ಲ ಅಂತ ಅಂದ್ಕೊಂಡಿರ್ತಾರೆ, ಇವರು ಬಂದು ಯಾವುದೇ ಆಧಾರ ಇಲ್ಲದೆ ತಮ್ಮ ಒಪೀನಿಯನ್ನು ಅಂಥೇಳಿ ಅಲ್ಲಿ ಉತ್ಖನನವನ್ನು ಮಾಡದೆ ತಮ್ಮ ಜೀವನದಲ್ಲೇ ಈ ಥರದ್ದು ಯಾವುದೂ ಒಂದು ಕೆಲಸ ಮಾಡದೆ ಅದನ್ನು ಬರೀ ಹೇಳಿಕೊಂಡು ಬಂದು ಅದನ್ನು ಏನೂ ಅಧ್ಯಯನ ಮಾಡದೇನೆ ಬಂದು ಈ ಥರದ್ದೆಲ್ಲ ಸಾಕ್ಷಿ ಕೊಡೋದು ಅದು
ದೇಶಕ್ಕೆ ಮಾಡಿದಂಥ ಅಪಚಾರ, ಸಮಾಜಕ್ಕೆ ಮಾಡಿದಂಥ ಅಪಚಾರ ಅನ್ನೋ ಕೂಡ ಅವರು ಹೇಳ್ತಾರೆ. ಯಾಕೆ ಹೇಳ್ತಿದ್ದೀನಿ ಅಂತಲೂ ಹೇಳ್ತಾರೆ ಅವರು. ಏನಂದರೆ ಇಷ್ಟು ದೊಡ್ಡ ವಿವಾದ ನಡೀತಿರಬೇಕಾದ್ರೆ ಎವ್ರಿಬಡಿ ಅಂದರೆ ಪ್ರತಿಯೊಬ್ಬರೂ ಸತ್ಯದ ಕಡೆಗೆ ನಡಿಬೇಕು. ಯಾವುದೇ ಕೇಸ್ ಇದ್ದು ಕೇಸಿನ ಮೂಲ ಉದ್ದೇಶ ಏನು, ಸತ್ಯ ಹೊರಗೆ ಬರಬೇಕು ಅನ್ನೋದು. ಅದಕ್ಕೆ ಸಾಕ್ಷಿಗಳು ಇವರು ಎಕ್ಸ್ಪರ್ಟ್ ಅಂತ ಅಂದ್ಕೊಂಡವರು, ಸಾಕ್ಷಿ ಇದ್ದವರು ಈ ಪರಾನೂ ಇರಬಾರ್ದು ಆ ಪರಾನೂ ಇರಬಾರ್ದು. ಸಾಕ್ಷಿ ಅಂದರೆ ಒಂದು ತಟಸ್ಥ ಭಾವದಿಂದ ಅದನ್ನು ಹೇಳಬೇಕು ಅನ್ನೋದೇ ಇಟ್ ಈಸ್ ದಿ ಎಕ್ಸ್ಪೆಕ್ಟೇಷನ್ ಆಫ್ ಲಾ ಆಫ್ ಜೂರಿಸ್ ಪ್ರೂಡೆನ್ಸ್. ಅದನ್ನು ಮರೆತು ಇವರು ಈ ಥರ ಎಲ್ಲ ಹೇಳಿದ್ದಾರೆ. ಆದ್ದರಿಂದ ಇದು ಅಕ್ಷಮ್ಯ ಅಂತ ಕೂಡ ಅದರ ಸ್ಪಷ್ಟವಾಗಿ ರೆಕಾರ್ಡ್ ಆಗಿದೆ. ಸೊ ಇವಾಗ ನಮ್ಗೆ ಇಂಗ್ಲೀಷ್ನಲ್ಲಿ ಒಂದು ಸೇಯಿಂಗ್ ಇದೆ, ಏನು ಅಂದರೆ ಟ್ರೂತ್ ಹ್ಯಾಸ್ ಅ ನ್ಯಾಸ್ಟಿ ಹ್ಯಾಬಿಟ್ ಆಫ್ ಕಮಿಂಗ್ ಔಟ್ ಅಂತ. ಅಂದರೆ ಸತ್ಯಕ್ಕೆ ಒಂದು ವಿಲಕ್ಷಣವಾದ ಒಂದು ಸ್ವಭಾವ ಇರುತ್ತಂತೆ, ಅದು ಹೊರಗೆ ಬಂದು ಬಿಡುತ್ತೆ ಅಂತ. ಈ ಕೇಸ್ನಲ್ಲಿ ಅದೆಲ್ಲವೂ ಹೊರಗೆ ಬಂತು. ಅಂದರೆ ಇದೆಲ್ಲ ಆದಮೇಲೆ ಆ ಒಂದು ಜಾಗ ಏನಿತ್ತು, 2.77 ಏಕರ್ ಜಾಗ ಏನಿತ್ತಲ್ಲ, ಅದನ್ನು ಹೇಗೆ ಮಾಡಬೇಕು, ಇಷ್ಟೆಲ್ಲ ಸಾಕ್ಷಿ ಹೊರಗೆ ಬಂದ ಮೇಲೆ ಗೊತ್ತಾಗೋಯ್ತು ಏನು ಅಂತಂದರೆ, ಆ ಜಾಗದಲ್ಲೇ ದೇವಸ್ಥಾನ ಇತ್ತು, ಆ ದೇವಸ್ಥಾನ ಇದ್ದಿದ್ದ ಜಾಗದಲ್ಲೇ ಮಸೀದಿ ಕಟ್ಟಲ್ಪಟ್ಟಿದೆ ಅಂತ. ಹಾಗಾದರೆ ಇಷ್ಟೆಲ್ಲ ಬಂದ ಮೇಲೆ ಅದನ್ನು ಇತ್ಯರ್ಥ ಹೇಗೆ ಮಾಡಿದರು ಅಲಹಾಬಾದ್ ಹೈಕೋರ್ಟ್ನವರು? ಅಲಹಾಬಾದ್ ಹೈಕೋರ್ಟ್ನವ್ರು ಏನು ಮಾಡಿದರು ಅಂತಂದರೆ, 3 ಜನ ಇದ್ದರು ಜಡ್ಜಸ್ಸು. ಆ 3 ಜನ ಜಡ್ಜಸ್ನಲ್ಲಿ 2 ಈ ಮೇಯ್ನ್ ಡೋಮ್ ಅಂದರೆ ಆವಾಗ ಏನು ಜನ್ಮಸ್ಥಾನ ಮಸ್ಜಿದ್ ಇತ್ತಲ್ಲ, ಆ ಮೇಯ್ನ್ ಡೋಮ್ ಮಧ್ಯದ ಇದರ ಕೆಳಗಡೆ ಇರುವಂಥ ಜಾಗನ ಹಿಂದೂಗಳಿಗೆ ಕೊಡಬೇಕು. ಮತ್ತು ಆ 2.77 ಏಕರ್ ಜಾಗದಲ್ಲಿ 1/3 1/3 1/3 ಕೊಡಬೇಕು. ಒಂದು ಹಿಂದೂಗಳಿಗೆ, ಒಂದು ನಿರ್ಮೋಹಿ ಅಖಾಡ ಅಂತ ಅವರು ಒಂದು ಕೇಸ್ ಹಾಕ್ಕೊಂಡಿದ್ರು, ನಾವು ಇದರೊಳಗೆ ಪೂಜೆ ಪುನಸ್ಕಾರ ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅವ್ರಿಗೆ ಕೊಡಬೇಕು, ಅಂದರೆ ಆ ರಾಮ ಚಬೂತ್ರ ಜಾಗನ ಕೊಡಬೇಕು. ಉಳಿದಿದ್ದ ಜಾಗದಲ್ಲಿ ಈ ಮುಸ್ಲಿಂ ಸಮುದಾಯಕ್ಕೂ ಕೊಡಬೇಕು ಅಂತ ಒಂದು ನಿರ್ಣಯ ಮಾಡಿದರು. ಇದು 2010 ಅಲಹಾಬಾದ್ ಹೈಕೋರ್ಟಿನ ಡಿಸಿಷನ್ ಆಯಿತು. ಇದರ ನಂತರ ಅದು ಸ್ವಾಭಾವಿಕವಾಗಿ ಸುಪ್ರೀಂ ಕೋರ್ಟಿಗೆ ಬಂತು. ಸುಪ್ರೀಂ ಕೋರ್ಟ್ನಲ್ಲೂ ನಾನಾ ಪ್ರಯತ್ನಗಳಾದವು. ಇದು ಜಡ್ಜ್ಮೆಂಟೇ ತುಂಬ ದೀರ್ಘವಾಗಿ ಆಗಬೇಕು, ಅಂದರೆ ತುಂಬ ತಡವಾಗಿ ಬರಬೇಕು ಅನ್ನೋದಕ್ಕೆ ಎಲ್ಲ ಪ್ರಯತ್ನಗಳು, ಅಂದರೆ ಕೇಸು ನಡೀಲೇಬಾರದು, ಫಸ್ಟು ಈ ಬೆಂಚ್ ಸರಿಗಿಲ್ಲ, ಇದಕ್ಕೆ ಲಾರ್ಜರ್ ಬೆಂಚ್ ಬೇಕು, ಅಂದರೆ ಹೆಚ್ಚಿನ ಜಡ್ಜಸ್ ಬೇಕು ಅನ್ನೋದೆಲ್ಲ ವಾದಗಳನ್ನು ಮಂಡಿಸಿ ಕೊನೆಗೆ 5 ಸದಸ್ಯರ ಪೀಠ ಈ ಕೇಸನ್ನು ಎತ್ಕೊಳ್ತು. ಅಂದರೆ ಅಲಹಾಬಾದ್ ಹೈಕೋರ್ಟಿನ ಜಡ್ಜ್ಮೆಂಟು ತೀರ್ಪು ಸರಿನೋ ಅಲ್ವೋ ಅನ್ನೋದು ಈ ಸುಪ್ರೀಂ ಕೋರ್ಟ್ನಲ್ಲಿ ಇದ್ದಂಥ ಒಂದು ಪ್ರಕರಣ. ಅದನ್ನು ಕೊನೆಗೆ ಫೈನಲಿ ಆಫ್ಟರ್ ಲಾಂಗ್ 40 ದಿವಸದ ಆರ್ಗ್ಯುಮೆಂಟ್ಗಳನ್ನು ಕೇಳಿ ಎಲ್ಲರಿಗೂ ಅವಕಾಶ ಕೊಟ್ಟು ಅದೆಲ್ಲ ಆದಮೇಲೆ ತನ್ನ ಜಡ್ಜ್ಮೆಂಟ್ ಕೊಡ್ತು. ಈ ಒಂದು ಸಂದರ್ಭದಲ್ಲಿ ನಾವು ನೋಡಿದ್ದೀವಿ ಅದು ಪ್ರೊಸೀಡಿಂಗ್ಸ್ ನಡೀತಿರಬೇಕಾದ್ರೆ ಹೇಗೆ ಯಾರೋ ಒಂದು ಪಕ್ಷದವರು ತಮಗೆ ಇರುಸು ಮುರುಸಾಗಿ ಆ ಪುಸ್ತಕ ಕೂಡ ಅಂದ್ರೆ ಆ ಜಡ್ಜ್ಮೆಂಟನ್ನು ಹರಿದು ಬಿಸಾಕಿದ್ರು ಕೋರ್ಟ್ನಲ್ಲಿ. ಯಾರಿಗೆ ಅದು ಇಷ್ಟ ಆಗಲಿಲ್ಲ ಅಂತ ನಮ್ಗೆ ಎಲ್ಲರಿಗೂ ಗೊತ್ತಿದೆ. ಈ ಥರದ್ದು ಎಲ್ಲ ಏನಂತಾರೆ ಥಿಯೇಟ್ರಿಕ್ಸು ಆ್ಯಂಟಿಕ್ಸು ಕೋರ್ಟ್ನಲ್ಲೂ ನಡೀತು. ಇಷ್ಟೆಲ್ಲ ಆದರೂ ಸಹಿತ ಸಮಾಧಾನ ಪೂರ್ವಕವಾಗಿ ಸುಪ್ರೀಂ ಕೋರ್ಟು ಇದನ್ನು ಕೂಲಂಕಷವಾಗಿ ಕೇಳಿಸ್ಕೊಂಡು ಅದನ್ನು ಆಲಿಸಿ ವಾದ ಪ್ರತಿವಿವಾದ ಎಲ್ಲ ಪ್ರತಿವಾದಗಳನ್ನೆಲ್ಲ ಆಲಿಸಿ ಕೊನೆಗೆ 2019 ಒಂದು ಜಡ್ಜ್ಮೆಂಟ್ ಕೊಡ್ತು. ಆ ಜಡ್ಜ್ಮೆಂಟ್ ಏನಾಯಿತು? ಆ ಜಡ್ಜ್ಮೆಂಟ್ನಲ್ಲಿ ಹೇಳ್ತು ದಟ್ ಈ ಏನು 2.77 ಏಕರ್ಸ್ನ 1/3 1/3 1/3 ಅಂತ ಏನು ಮಾಡಿದ್ದಾರೆ ಅದು ಅಲಹಾಬಾದ್ ಹೈಕೋರ್ಟ್ ಅದು ಸರಿಗಿಲ್ಲ. ಆ ಇಡೀ 2.77 ಏಕರ್ಸ್ ಏನು ಜಾಗ ಇದೆಯಲ್ಲ ಅದು ಹಿಂದೂ ಪಕ್ಷದವರಿಗೆ ಕೊಡಬೇಕು. ಅಲ್ಲಿ ಮಂದಿರ ನಿರ್ಮಾಣ ಮಾಡೋದಕ್ಕೆ ಒಂದು ಟ್ರಸ್ಟ್ ಆಗಬೇಕು. ಆ ಟ್ರಸ್ಟ್ನಲ್ಲಿ ಮತ್ತು ನಿರ್ಮೋಹಿ ಅಖಾಡದವ್ರಿಗೆ ಏನು ಮಾಡಬೇಕು ಅಂತ ಬಂದಾಗ ಆ ಟ್ರಸ್ಟ್ನಲ್ಲಿ ನಿರ್ಮೋಹಿ ಅಖಾಡದವ್ರಿಗೂ ಒಂದು ಪಾರ್ಟಿಸಿಪೇಟ್ ಮಾಡೋದಕ್ಕೆ ಆ ಟ್ರಸ್ಟ್ನಲ್ಲಿರೋದಕ್ಕೆ ಅವಕಾಶ ಕೊಡಬೇಕು. ಮತ್ತು ಆ ಟ್ರಸ್ಟನ್ನು ಇವರು ಜಾಗ ಹ್ಯಾಂಡ್ ಓವರ್ ಮಾಡಬೇಕಂದ್ರೆ ಟ್ರಸ್ಟ್ ಫಾರ್ಮೇಷನ್ ಆಗಿ ಜಾಗ ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಒಂದು 5 ಎಕರೆ ಭೂಮಿನ ಮುಸಲ್ಮಾನ್ ಅವರಿಗೂ ಮುಸಲ್ಮಾನ ಸಮುದಾಯಕ್ಕೂ ಈ ಜಾಗ ಬಿಟ್ಟು ಬೇರೆ ಕಡೆ ಕೊಡಬೇಕು, ಅದನ್ನು ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಸೈಮಲ್ಟೇನಿಯಸ್ಲಿ ಕೊಡಬೇಕು ಅನ್ನೋದು ನಿರ್ಣಯ ಈ ಸುಪ್ರೀಂ ಕೋರ್ಟಿನ ಜಜ್ಮೆಂಟಲ್ಲಾಯಿತು. ನಾವು ಇಷ್ಟೊತ್ತು ನೋಡ್ದಂಗೆ ಒಂದು ಈ ವಿವಾದ 1528 ಏನು ಆ ಮಂದಿರನ ಒಡೆದು ಅಲ್ಲಿ ಮಸೀದಿ ಕಟ್ಟಲ್ಪಟ್ಟು ಜನ್ಮಸ್ಥಾನ ಮಸ್ಜಿದ್ ಅಂತ ಏನು ಹೇಳ್ತಾ ಇದ್ರು ಅದೆಲ್ಲವೂ ಅಂದರೆ ಅಲ್ಲೇ ನಿಂತು ಫಿಸಿಕಲ್ ಫೈಟು ಯುದ್ಧಗಳು ಇಂದ ಆದಿಯಾಗಿ ಅದನ್ನು ಕಲ್ಚರಲಿ ಸೋಷಿಯಲಿ ಇದೆಲ್ಲವೂ ನಡ್ಕೊಂಡು ಈವನ್ ಲೀಗಲಿ ಕೂಡ ಈಗ ಅದು ಮುಗಿದಿದೆ. ಮುಗಿದು ಈಗ ಒಂದು ಭವ್ಯವಾದ ರಾಮ ಮಂದಿರ ಅಲ್ಲಿ ನಿರ್ಮಾಣ ಆಗ್ತಾ ಇದೆ. ಅಂಥ ಒಂದು ಸುಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೀವಿ ಅನ್ನೋದೇ ನನಗೆ ಒಂದು ಖುಷಿ ಅಂತ ಅನಿಸುತ್ತೆ. ಇಡೀ ದೇಶದ ಒಂದು ಇತಿಹಾಸದಲ್ಲಿ ಈ ಥರದ ಸುವರ್ಣಾವಕಾಶಗಳು ತುಂಬ ಕಮ್ಮಿ ಬರುತ್ತೆ. ಅಂಥ ಒಂದು ಸುವರ್ಣಾವಕಾಶದ ಸಂದರ್ಭದಲ್ಲಿ ನಾವಿದ್ದೀವಿ.
ಇದಕ್ಕೆ ನಾವೆಲ್ಲರೂ ಪುಣ್ಯವಂತರು ಅಂತ ನಾನು ಅಂದ್ಕೊಳ್ತೀನಿ. ಮತ್ತು ಇದ್ರ ಬಗ್ಗೆ ಇನ್ನೂ ಒಂದು ಯೋಚನೆ ಮಾಡಬೇಕು, ಇದನ್ನು ಎಲ್ಲ ಹೋರಾಟ ಮಾಡ್ತಿರ್ಬೇಕಾದ್ರೂ ಹಿಂದೂ ಸಮುದಾಯದವರು ಇದನ್ನು ಕಾನೂನಾತ್ಮಕವಾಗಿ ಆದ ಮೇಲೇ ಇದನ್ನು ಪಡೆದು ಮಂದಿರಾನ, ಭವ್ಯವಾದ ರಾಮ ಮಂದಿರಾನ ನಿರ್ಮಾಣ ಮಾಡ್ತಾ ಇರುವಂಥದ್ದು. ಇದು ಅಂದರೆ ಪರ್ಸಿವರೆನ್ಸಿಗೆ, ಅಂದರೆ ಬಿಡದೆ ಛಲಾನ, ಅಂದರೆ ಬಿಡದೆ ಏನು ಪ್ರಯತ್ನ ನಡೆದಿದೆ ಅದು ಕಾನೂನಾತ್ಮಕವಾಗೂ ಸಮರ್ಪಕವಾಗಿ ಆಗೋ ತನಕನೂ ಹಿಂದೂ ಸಮಾಜ ಇದನ್ನು ನೋಡಿಕೊಂಡು ಅದನ್ನು ಮಾಡಿಕೊಂಡು ಬಂದಿದೆ. ಮತ್ತು ಇನ್ನೊಂದು ಹೇಳ್ತೀನಿ, ಈ ಎಲ್ಲ ಇದರೊಳಗೆ ಪ್ರತಿಯೊಬ್ಬ ಲಿಟಿಗೆಂಟೂ, ಹಾಗೆ ಪ್ರತಿಯೊಬ್ಬ ಅದರ ಬಗ್ಗೆ ಏನು ಯೋಚನೆ ಮಾಡಿದ್ದಾನೆ, ಕೆಲಸ ಮಾಡಿದ್ದಾನೆ, ಅವ್ರು ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತೀನಿ. ಏನಕ್ಕೆ ಅಂತಂದರೆ, ಇಷ್ಟು ದೀರ್ಘವಾದ ಪ್ರಯತ್ನ ಆಗಿಲ್ಲದೆ ಇದ್ದಿದ್ರೆ ನಾವು ಇವತ್ತಿನ ದಿವಸ ಇದನ್ನು ನಮ್ಮ ಕಣ್ಣಾರೆ ಆಗ್ತಿರಲಿಲ್ಲ ಅಂತ ನನಗನ್ಸುತ್ತೆ. ಹಿಸ್ಟಾರಿಯನ್ಸ್ ರಿಪೋರ್ಟ್ ಟು ದಿ ನೇಷನ್ ಅಂತ 1990-91 ಏನು ಕೊಟ್ಟರು ಅದರೊಳಗೆ, ದೇ ಹ್ಯಾಡ್ ಲೀಸ್ಟ್ ಎಕ್ಸ್ಪೆಕ್ಟೆಡ್ ದಟ್ ಈ ಒಂದು ಸ್ಟ್ರಕ್ಚರ್ ಅಂತೇನಿದೆಯಲ್ಲ ಅದು ಒಡೆದು ಬಿದ್ದು ಬಿಡುತ್ತೆ. ಅದು ಒಡೆದಾಗ ಅದರೊಳಗಿದ್ದಂಥ ಏನು ರಬಲ್ಸ್ ಇರಬಹುದು, ಅದರ ಕೆಳಗಡೆ ಇರಬಹುದು, ಇವೆಲ್ಲವೂ ಪುರಾವೆಗಳು ಸಿಕ್ಕಿಬಿಡ್ತವೆ ಅನ್ನೋ ಒಂದು ಕಲ್ಪನೆ ಅವರಿಗಿರಲಿಲ್ಲ. ಒಂದು ಸಲ ಈ ಸ್ಟ್ರಕ್ಚರ್ ಬಿದ್ದ ಮೇಲೆ ಸತ್ಯ ತಾನೇ ತಾನಾಗಿ ಹೊರಗೆ ಬಂದುಬಿಡ್ತು. ಆವಾಗ ಮೆಟಿಕ್ಯುಲಸ್ ಆಗಿ ಆ ಸ್ಟ್ರಕ್ಚರ್ ಬಿದ್ದಾಗ್ಲೂ ಅಲ್ಲಿ ಏನೇನಿತ್ತು ಅಂದರೆ, ಆ ಒಂದು ಮಸೀದಿನೂ ಈ ದೇವಸ್ಥಾನಗಳ ಕಂಬಗಳನ್ನು ಇಟ್ಕೊಂಡೇ ಕಟ್ಟಲಾಗಿತ್ತು. ಅದರೊಳಗೆ ಸ್ಪಷ್ಟವಾಗಿ ಮಕರ ತೋರಣ ಇರಬಹುದು, ಆ ಕಸೂತಿ ಪಿಲ್ಲರ್ಗಳಿರಬಹುದು, ಎಲ್ಲವೂ ಅದರೊಳಗೆ ಇದ್ದಿದ್ದನ್ನು ಪ್ರಿಸರ್ವ್ ಮಾಡಿ ಇಟ್ಕೊಳ್ಳಲಾಗುತ್ತೆ. ಅಂದರೆ ಮುಂದೆ ಕೋರ್ಟ್ ಏನು ಆದೇಶ ಮಾಡುತ್ತಲ್ಲ 2003 ಒಳಗಡೆ ಇದು ಉತ್ಖನನ ಆಗಬೇಕು, ಅದರದ್ದೆಲ್ಲ ಸರ್ವೆ ಆಗಬೇಕು ಅಂತ, ಆವಾಗ ಇವೆಲ್ಲವೂ ಪ್ರಯೋಜನಕ್ಕೆ ಬೀಳುತ್ತೆ. ಒಂದು ಇದರೊಳಗೆ ನೋಡಬೇಕು ಅಂತಂದರೆ, ಈ 1992 6 ಡಿಸೆಂಬರ್ ಏನು ಈ ಒಂದು ಕಟ್ಟಡ ನೆಲಸಮ ಆಯ್ತಲ್ಲ, ಈ ಏನು ಈ ದಾಸ್ಯದ ಸಂಕೇತ ಇತ್ತು ಅದು ಹೋಯ್ತಲ್ಲ, ಅದರಿಂದ ಸ್ಪಷ್ಟವಾಗಿ ಆ ಸೂರ್ಯ ಅಂದರೆ ಸತ್ಯದ ಸೂರ್ಯ ಅಲ್ಲಿಂದ ಎದ್ದು ಬಂದ ಅಂತ ನಾವು ಕಾಣ್ತೀವಿ. ರಘುಕುಲ ಶ್ರೀರಾಮ ಸೂರ್ಯವಂಶದವನು, ಹಾಗೆ ಪ್ರಖರವಾಗಿ ಸತ್ಯದ ಸೂರ್ಯ ಅದರಿಂದ ಹೊರಗೆ ಬಂದಿದೆ. ಅದೂ ಈ ಎಲ್ಲ ಉತ್ಖನನದಿಂದ ಮತ್ತು ಅಲ್ಲಿ ಸಿಕ್ಕಂತಹ ಸಾಕ್ಷಿ ಪುರಾವೆಗಳಿಂದ ನಮಗೆ ಕಾಣಿಸುತ್ತೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.